ಕಾರ್ಯಕ್ರಮದ ಪ್ರಾಯೋಜಕರು ಕ್ಯಾಡ್ಬರೀಸ್, ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ ಹಾಗೂ ಸ್ಟಿಲ್ ಇಂಡಿಯಾ, ಸ್ಟಿಲ್ ಉಪಕರಣಗಳು, ತನ್ನಿ ಪರಿವರ್ತನೆ. ನಮಸ್ಕಾರ ವೀಕ್ಷಕರೇ, ಇಂದಿನ ಕೃಷಿ ಋಷಿ ಅಂಗಳದಲ್ಲಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ದಿದ್ದಿಗಿ ಗ್ರಾಮದಲ್ಲಿದ್ದೀವಿ. ಇದುವರೆಗೂ ನಾವು ಬರೀ ಅರಣ್ಯ ಕೃಷಿ, ಸಮಗ್ರ ಕೃಷಿ ಪದ್ಧತಿ, ಅಡಿಕೆ, ಕೊಕ್ಕೋ ಈ ಥರ ಬೆಳೆಗಳು ಮಾತ್ರ ತೋರಿಸ್ತಾ ಇದ್ದೀವಿ. ಇಂದು ಮುಖ್ಯವಾಗಿ ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀವಿ. ಮಿಸ್ಟರ್ ನಾಗರಾಜು HS ಅವರು ಇದ್ದಾರೆ. ಬರ್ರಿ ಅವ್ರ ಹತ್ರ ಬಂದು ಯಾವ ಥರ 20 ವರ್ಷದಿಂದ ಸುಮಾರು ಅನುಭವದ ಮೇರೆಗೆ ಯಾವ ರೀತಿಯಿಂದ ಕುರಿನ ಸಾಕ್ತಾ ಇದ್ದಾರೆ ಅನ್ನೋ ಬಗ್ಗೆ ತಿಳ್ಕೊಂಬರೋಣ. ಸರ್ ನಮಸ್ಕಾರ. ನಮಸ್ತೆ. ಮೊದಲನೇದಾಗಿ ತಮ್ಮ ಪರಿಚಯ ಹೇಳ್ಕೊಡಿ ಸರ್. ನಮ್ಮದು ದಿದ್ದಿಗೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲಾ. ದಿದ್ದಿಗೆ ಅಂತ ಊರು ನಮ್ಮದು. ಅಲ್ಲಿ ಊರಲ್ಲಿ ಮನೆ ಎತ್ತು ಬಿಟ್ಟು ಬಂದು ಇಲ್ಲೇ ವಾಸವಾಗಿದ್ದೀವಿ. ಈಗ ಕುರಿ ಇರೋದ್ರಿಂದ ಇಲ್ಲೇ ವಾಸ ಆಗಿರೋದ್ರಿಂದ ಇಲ್ಲೇ ವಾಸ ಆಗಿದ್ದೀವಿ. ಈಗ ಮೊದಲು ಸರ್ ಅಂದರೆ ಕುರಿನೇ ಏನಕ್ಕೆ ಮೊದಲೇ ಏನು ಮಾಡ್ತಾ ಇದ್ದೀವಿ? ಮೊದಲು ನಾನು ಅದೇ VSSನಲ್ಲಿ ಈ ಸೇಲ್ಸ್ಮ್ಯಾನ್ ಆಗಿ ಸೇರ್ಕೊಂಡಿದ್ದೆ. ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತೇಳಿ ಅದರಲ್ಲಿ ಸೇಲ್ಸ್ಮ್ಯಾನ್ ಆಗಿ ಸೇರ್ಕೊಂಡಿದ್ದೆ. ಒಂದು 2-3 ವರ್ಷ ಇದ್ದೆ. ಅದ್ರ ಯಾಕೆ ನನಗೆ ಸರಿ ಬರಲಿಲ್ಲ. ಹಂಗಾಗಿ ಬಿಟ್ಟು ನಾನು ಒಂದೊಂದೇ ಮರಿ ಸಾಕ್ತಾ ಇದ್ದೆ. ಸುಮ್ಮನೆ ಕ್ರೇಜ್ಗೋಸ್ಕರ ಸುಮ್ಮನೆ ಮನೆಗೆ ಕುಂದ್ರದ ಹೇಳಿ ಅಂತೇಳಿ ಒಂದೊಂದೇ ಟಗರ್ ಮರಿ ಸಾಕ್ತಾ ಇದ್ದೆ. ಟಗರ್ ಮರಿ ಸಾಕಿದ ಮೇಲೆ ಅದನ್ನು ನೋಡಿ ನನಗೆ ಇಲ್ಲಿ ಪಕ್ಕದಲ್ಲಿ ಒಂದು ವಸ್ತುರ್ಗ ಅಂತ ಬರುತ್ತೆ, ಅಲ್ಲಿ ಒಂದು ಅಜ್ಜಿ ಕಾಟಜ್ಜಿ ಅಂತ, ಅಲ್ಲಿ ನನಗೊಂದು 800 ರೂಪಾಯಿ ಸಾಲ ಕೊಡ್ಬೇಕಾಯ್ತು. ಅವರು ಸಾಲ ಕೊಟ್ಟಾಗ ಏನಾಯ್ತು, ನನ್ನ ಹತ್ರ ದುಡ್ಡಿಲ್ಲಪ್ಪ, ಒಂದು ಮರಿ ಇದು ಕೊಡ್ತೀನಿ, ತಗೊಂಡು ಹೋಗೋ ಕುರಿ ಮರಿ ಅಂತ ಹೇಳಿದ್ರು. ಆ ಕುರಿ ಮರಿ ತಗೊಂಡು ಏನು ಮಾಡೋಣ, ನನಗೆ ಕುರಿ ಮರಿ ಬೇಡ, ನನಗೆ ಅನುಭವ ಇಲ್ಲ, ಕುರಿ ಗೊತ್ತಲ್ಲ ನನಗೇನು, ಬೇಡ ಅಂತ ಹೇಳಿದೆ. ಇಲ್ಲ ಪಕ್ಕದಲ್ಲಿ ಇದ್ದರಿಲ್ಲ, ತಗೋಣ ಚೆನ್ನಾಗಿ ಮರಿ, ಮತ್ತು ದುಡ್ಡು ಕೊಡಲ್ಲ ಅಂತ ತಾಯಮ್ಮ, ದುಡ್ಡಿಲ್ಲಂತೆ ಪಾಪ ಅವರು, ಮರಿ ತಗ ಅಂತ ಹೇಳಿದ್ರು. ಮರಿ ತಗೊಂಡು ಒಂದು 2 ತಿಂಗಳು 3 ತಿಂಗಳು ಚೆನ್ನಾಗಿ ಸಾಕಿದೆ. ಚೆನ್ನಾಗಿ ಸಾಕಿದ ಮೇಲೆ ಏನಾಯ್ತು, ಇದಕ್ಕಿದ್ದಂಗೆ ಸತ್ತೋತಿ, ಏನಾಯ್ತದ ಗೊತ್ತಾಗಲಿಲ್ಲ. ಸತ್ತ ಮೇಲೆ ಅದನ್ನು ತಗೊಂಡೋಗಿ ನನಗೆ 800 ರೂಪಾಯಿ ಕೊಟ್ಟ ಮರಿನ ತಗೊಂಡೋಗಿ 1200 ರೂಪಾಯಿ ನನಗೆ ದುಡ್ಡು ತಂದು ಕೊಟ್ಟರು. ಮರಿ ಸತ್ತದ್ದು ತಗೊಂಡೋಗಿ 1200 ರೂಪಾಯಿ ದುಡ್ಡು ತಂದು ಕೊಟ್ಟರು ನನಗೆ. ಅವಾಗ ನನಗೆ ಅನಿಸ್ತು, ಇದು ಇದ್ರೂ ದುಡ್ಡು, ಸತ್ರು ದುಡ್ಡಲ್ಲ. ನಾನು 1 ಲಕ್ಷ ಕೊಟ್ಟುವರೆ ತಂದ್ರು ಸತ್ರೂ ಅದನ್ನು ತಗೊಂಡೋಗಿ ದುಡ್ಡು ಬೇಕು, ತಗೊಂಡೋಗಕ್ಕೆ ಅವ್ರಿಗೆ ದುಡ್ಡು ಬೇಕು ಕೊಡೋಕ್ಕೆ. ಹಂಗಾದಾಗ ಅದು ನಾನು ಆಚೆ ಯೋಚನೆ ಮಾಡಿದೆ. 1200 ರೂಪಾಯಿ ದುಡ್ಡು ಕೊಟ್ಟಾಗ ಏನಾಯ್ತು, ಆ 1200ಕ್ಕೆ ಇನ್ನೊಂದು 1000 ರೂಪಾಯಿ ಹಾಕಿ 2 ಮರಿ ತಗೊಂಡೆ. ನಾವು ಆವಾಗ 2 ಮರಿ ತಗೊಂಡು ಸುಮ್ಮನೆ ಹಿಂಗೆ ಹೊಲಕ್ಕೆ ಮನೆಗೆ ಓಡಾಡ್ತಿದ್ನಲ್ಲ, ಚೆನ್ನಾಗಿ ಸಾಕ್ತಿದ್ದೆ. ಹಂಗಾಗಿ ಕ್ರೇಜು. ಇಲ್ಲಿ ನಮ್ಮೂರಲ್ಲಿ ಬೇರೆ ಕುರಿಯರು ಇದ್ದಾರೆ, ಉಮೇಶ ಮತ್ತು ನಾಗರಾಜ ಅಂತ. ಅವರು ಮವ ನೀನು ಕುರಿ ಮೇಲೆ ಭಾಳ ಇಷ್ಟ ಐತಿ, ಕುರಿ ಸಾಕಿಬಿಡು, ಚೆನ್ನಾಗಾಗುತ್ತೆ, ಹೆಣ್ಗುರಿನೇ ಸಾಕಿಬಿಡು, ಅವರು ಸಾಕ್ತಿದ್ದಾರೆ, ಆ ಥರ ಸಾಕು ಅಂತೇಳಿ ನನಗೆ. ಆಮೇಲೆ ಒಂದು ಮರಿ ಇಷ್ಟ ಆಗಿಬಿಡ್ತಲ್ಲ, ಆಮೇಲೆ ಎಲ್ಲ ಕುರಿಯರೆಲ್ಲ ಪರಿಚಯ ಆದರು. ನಿನಗೆ ಭಾಳ ಇಷ್ಟ ಐತಪ್ಪ ಕುರಿ ಮೇಲೆ, ಸುಮ್ಮನೆ ಕುರಿ ಸಾಕಿಬಿಡು, ಕುರಿ ಚೆನ್ನಾಗೇ ಅಂದರು. ಹೌದು ಬಿಡೋ ನೋಡೋಣ ಅಂತೇಳಿ ಹಂಗೆ ಟಗರ್ ಸಾಕ್ತಿತ್ತು. ಒಂದು 2 ವರ್ಷ ಟಗರ್ನ ಸಾಕಿದೆ. ಸ್ಟಾರ್ಟಿಂಗ್ 20 ಕುರಿ ತಗೊಂಬಂದು ನಾನು ಸ್ಟಾರ್ಟ್ ಮಾಡಿದೆ. 2001-2ರಲ್ಲಿ 20 ಕುರಿ ತಗೊಂಬಂದಿದ್ದು ನಾನು ದುರ್ಗ ಸಂತೆಗೆ ಹೋಗಿ. ಅಲ್ಲಿಂದ ತಗೊಂಬಂದು ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಸ್ಟಾರ್ಟ್ ಮಾಡಿದ್ದು 2001-2ರಿಂದ ಸ್ಟಾರ್ಟ್ ಮಾಡಿದ್ದು ನಾನು. ಅದಕ್ಕಿಂತ ಮೊದಲು ಸರ್ ನಿಮ್ಮದು ಕೃಷಿ ಕುಟುಂಬನ ಅಥವಾ ಮನೆ ಕೃಷಿ ಕುಟುಂಬ? ಏನೇನು ಬೆಳೆ ಬೆಳೀತಾ ಇದ್ರಿ? ಮೆಕ್ಕೆಜೋಳ, ರಾಗಿ. ಮೊದಲೆಲ್ಲ ಬಿಳಿಜೋಳ ಬೆಳೆಯೋರು, ಈಗೆಲ್ಲ ಬಿಳಿಜೋಳ ಓದ್ತಲ್ಲ, ಈಗ ಏನಪ್ಪ ಬರೀ ಮೆಕ್ಕೆಜೋಳ ಅಂದೇ. ಈಗ ಅದನ್ನ ಬಿಟ್ಟರೆ ಬೇರೆ ಏನು ಬೆಳೆಯಲ್ಲ. ಹಂಗಾಗಿ ಅದನ್ನೇ ಈಗ ಬೆಳೀತದೆ, ಮೆಕ್ಕೆಜೋಳ ಬೆಳೀತಾ ಇದ್ದೀರಾ. ಮತ್ತು ಕುರಿನೂ ನೋಡ್ಕೊತಾ ಇದ್ದೀರಾ? ಕುರಿ ನೋಡ್ಕೊಂತ. ತೋಟ ಏನಾಗಿದೆ ನಿಮ್ಮದು? ತೋಟ ಈಗ ಹಾಕಿರೋದು ಒಂದು ವರ್ಷ ಆಯಿತು. ಒಂದು 1100 ಗಿಡ ಹಾಕಿ. ಮೊದಲೇನು ತೋಟ ಇದ್ದಲ್ಲ, ಮೊದಲು ಬರೋದು ನಾಡಲ್ಲ, ಕುರಿಗಳಿಗೆ ನೀರು ಸಿಗೋದೇ ಕಷ್ಟ ಇತ್ತು. ಕುರಿಗಳು ನೀರು ಸಿಗದ ಕಾರಣಕ್ಕೆ ಮೊದಲು ನಮ್ಮ ಕರೆ ಕುರಿ ಇದ್ವು, ಎಲ್ಲ ಉಣ್ಣಿ ಕಟ್ ಮಾಡ್ಬೇಕಾಯ್ತು. ಅವನ್ನ ನೀರು ಸಿಗದಿದ್ದ ಕಾರಣ, ನೀರಿಗೆ ಅಂದರೆ ಅವನ್ನ ವರ್ಷಕ್ಕೆ 2 ಸರಿ ಸ್ನಾನ ಮಾಡಿಸ್ಬೇಕು, ಉಣ್ಣಿ ತೆಗಿಬೇಕಾರೆ. ಅವನ್ನ ಈಗ ನೀರು ಎಲ್ಲಿರುತ್ತೋ ಅಲ್ಲಿ ಹುಡ್ಕೊಂಡು ಹೋಗ್ಬೇಕಾಯ್ತು. 7 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ನೀರು ಹತ್ರ ಹುಡ್ಕೊಂಡು ಹೋಗಿ ಅಲ್ಲೆಲ್ಲ ಕ್ಲಿಯರ್ ಸ್ನಾನ ಮಾಡಿಸಿ ತಗೊಂಬಂದು ಇಲ್ಲಿ ಅವ್ನು ಕಟ್ ಮಾಡಿಸ್ಬೇಕಾಗಿತ್ತು. ಆ ನೀರಿಲ್ಲ ಅನ್ನೋ ಕಾರಣಕ್ಕೋಸ್ಕರನ ಅವನ ಕರೆ ಕುರಿ ಎಲ್ಲ ತೆಗೆದುಬಿಟ್ವಿ. ಈ ಕೆಂಗುರಿ ಮಾಡಿಬಿಡ್ತಾವೆ. ಇವೇನು ಕಟ್ಟಿಂಗ್ ಬರಲ್ಲ, ಉಣ್ಣೆ ಕಟ್ ಮಾಡೋಕ್ಕೆ ಬರಲ್ಲ. ಹಂಗಾಗಿ ಆ ನೀರೇ ಇದ್ದಿಲ್ಲ ಅವಾಗೆಲ್ಲ. ಇಲ್ಲಿ ಸುಮಾರು ಇದ್ರಾಗ ಒಂದು 7 ಬೋರ್ ಹಾಕ್ಸಿದ್ದೀನಿ. 1100 ಅಡಿಗೆ ಸ್ವಲ್ಪ ನೀರು ಬಂದತಿ. ಈಗೆಲ್ಲ ಈ ಕೆರೆ ಎಲ್ಲ ತುಂಬಿದ ಮೇಲೆ ನೀರು ಸಫಿಷಿಯೆಂಟ್ ಆಗಿದ್ದಾವೆ. ಮಳೆಗಾಲ ಹೆಚ್ಚಿಗೆ ಆಗೈತಿ, ನೀರು ಪರವಾಗಿಲ್ಲ ಇದಾವೆ. ಸರ್ ನಿಮ್ದು ಒಟ್ಟು ಎಷ್ಟು ಎಕರೆ ಜಮೀನಿದೆ? ನಮ್ಮದು 12 ಎಕರೆ ಜಮೀನು. ನಮ್ಮ ಅಣ್ಣಗೆ 6 ಎಕರೆ, ನನಗೆ 6 ಎಕರೆ. ಡಿವೈಡ್ ಆಗಿ ಒಂದು 5 ವರ್ಷ ಆಯಿತು. 6 ಎಕರೆ ಜಮೀನಿದೆ ನಮ್ಮದು. ಬೇರೆ ಲೀಜಿಗೆ ಒಂದು 20 ಎಕರೆ ಇಟ್ಕೊಂತಾನೆ. ವರ್ಷ 5,000 ರೂಪಾಯಿ ಅಂತ ಅವ್ರಿಗೆ ಕೊಟ್ಟು ಒಂದು 20 ಎಕರೆ ಜಮೀನು ಮಾಡಿಸ್ತಾನೆ. ಅದರಲ್ಲಿ ಒಂದು 15 ಎಕರೆ ಮೆಕ್ಕೆಜೋಳ ಹಾಕ್ತೀನಿ. ಈ ಸೀಸನ್ ಸೆಪ್ಟೆಂಬರಲ್ಲಿ ಮಾಡಿಸ್ಬೇಕಾಯ್ತು, ಆಗಸ್ಟಲ್ಲೇ ಮಾಡಿಸ್ಬೇಕಾಗಿತ್ತು. ಆಗಸ್ಟ್ 20-25ರಿಂದ ಮಾಡಿಸ್ಬೇಕಾಯ್ತು. ಮಳೆ ಬೀಳಿದ ಕಾರಣಕ್ಕೋಸ್ಕರ ಹಂಗೆ ನಿಲ್ಲಿಸಿ ವರ್ಷ ಮಾಡ್ತಿದ್ದೀವಿ. 4 ವರ್ಷ ಸೈಲೇಜ್ ಮಾಡ್ಕೊಂತ ಬಂದಿದ್ದೆ. ಆ ಥರ ಇದ್ದೆ. ಸ್ವಲ್ಪ ಡೆವಲಪ್ಮೆಂಟ್ ಆದಮೇಲೆ ಇದರಲ್ಲಿ ಭಾಳ ಸಿಗುತ್ತೆ, ಒಳ್ಳೆ ಚೆನ್ನಾಗಿ ಆದಮೇಲೆ ಇಂಪ್ರೂವ್ಮೆಂಟ್ ಆದಮೇಲೆ ಹೊರಗಡೆ ನೋಡ್ಕೊಂಬರಕ್ಕೆ ಹೋದೆ ಆಮೇಲೆ ಎಲ್ಲ. ಹಾಗಾಗಿ ನಾವು ಯಾಕೆ ಮಾಡಬಾರ್ದು, ಇದು ಕುರಿ ಉದ್ದಿಮೆ ಬರ್ತಾ ದೊಡ್ಡದಾತಲ್ಲ. ಈಗ ಮೊದಲೆಲ್ಲ ಇಷ್ಟೇ ಸೀಮಿತ, ಇಂಥ ಜನ ಸಾಕಬೇಕಾಯ್ತು, ಆ ಥರ ಇತ್ತು. ಈ ಥರ ಈಗ ಯಾವುದೂ ಇಲ್ಲ, ಯಾರಾದರೂ ಸಾಕ್ಬೋದು. ಇದರಲ್ಲಿ ಏನು ದೊಡ್ಡ ವಿದ್ಯೆ ಏನು ಬೇಕಾಗಲ್ಲ, ಚೆನ್ನಾಗಿ ಹೋಗಿ ಮೇಯ್ಸ್ಕೊಂಬಂದ್ರೆ ಸಾಕು. ಯಾರು ಯಾವುದಕ್ಕೂ ಬರ್ದನೂ ಸಹ ಚೆನ್ನಾಗಿ ಕುರಿ ಸಾಕ್ಬೋದು.
ಈ ಥರ ಒಂದು ಪ್ಲಾನ್ ಇತ್ತಲ್ಲ. ಹಾಗಾಗಿ ಇದನ್ನು ಈ ಲೇಬರು ತೊಂದರೆಯಿಂದ ಮೇಯ್ನ್ ಏನಪ್ಪ ಕುರಿಗಾರೆ ಅಂದ್ರೆ ಲೇಬರ್ದು. ಇದು ಒಬ್ರು ಇಬ್ಬರು ಮಾಡೋದಲ್ಲ. ಒಂದು 10 ಆಕಳಾದ್ರೆ ಕಟ್ಟಿ ಹಾಕಿ ಹೊಯ್ಕೆ ಬಂದು ಮೇವಾಗಿ ಕರೆದ್ಬಿಡೋದು, ಮಿಷಿನ್ ಹಚ್ಚಿ ಕರಿಬೋದು. ಇದು ಹಂಗಲ್ಲ, ಬೇಕೇ ಬೇಕು, ಕ್ಲೀನ್ ಮಾಡೋಕ್ಕೆ ಬೇಕು, ಮೇವಾಕಕ್ಕೆ ಬೇಕು, ನೋಡ್ಕೊಳ್ಳಬೇಕು, ನೋಡ್ಕೊಂತೀವಿ ನಾವು. ಹಾಗಾಗಿ ಈ ಲೇಬರ್ಲಿದ್ರು ನಡೀತೈತಿ. ಈಗ ಆರಾಮ ಕೂಡಿ ಹಾಕಿ ಮೇವು ಹಾಕಿ ಕುಂತ್ಬಿಟ್ರೆ ನಡೀತೈತಿ. ಅದಕ್ಕೋಸ್ಕರ ಈ ಫಾರಮ್ ಮಾಡಿದ್ವಿ ಸರ್. ಈಗ ಅದೇ ತರಬೇತಿ ಎಲ್ಲ ಕೊಡ್ತಾರೆ ಡಿಪಾರ್ಟ್ಮೆಂಟ್ ಕೃಷಿ ಇಲಾಖೆಯಿಂದ, ಆ ಥರ ಟ್ರೈನಿಂಗ್ ತಗೊಂಡಿದ್ದೆ. ಈಗ 2 ವರ್ಷ ಮುಂಚೆ ತಗೊಂಡಿದ್ದೆ. ಬೇಕೇ ಬೇಕಲ್ಲ, ನಾನು ಎಷ್ಟು ಕಲ್ತರು ಇನ್ನೊಬ್ರಿದ್ರೆ ಕಲಿಯೋದಿರ್ತೈತಿ ಏನಾದರೂ. ನಾನು ಎಷ್ಟೇ ಪಂಡಿತ ಅಂದರೂ ಬೇರೆ ಇನ್ನೊಬ್ರಿದ್ರೆ ಯಾವ್ದಾರು ಕಲಿತಿರ್ತೈತಿ. ಹಾಗಾಗಿ ಹೋಗಿದ್ದೆ ಫಾರಮ್ಗಳಿಗೆ ಹೋಗಿದ್ದೀನಿ, ಬೇರೆ ಬೇರೆ ಫಾರಮ್ಗಳಿಗೆ. ಆಮೇಲೆ ಇಲ್ಲಿ ದಾವಣಗೆರೆ ಟ್ರೈನಿಂಗ್ ಕೊಟ್ಟಿದ್ರು, ಅಲ್ಲೇ ಟ್ರೈನಿಂಗ್ ತಗೊಂಡಿದ್ದೀನಿ. ಸರ್, ಇವಾಗ ಎಷ್ಟು ಕುರಿ ಮೇಂಟೈನ್ ಮಾಡ್ತಾ ಇದ್ದಾರೆ? ಈಗ ಒಂದು 300 ಕುರಿ ಇದಾವೆ. 300 ಕುರಿ ಮೇಂಟೈನ್ ಮಾಡಿ. ಸ್ಟಾರ್ಟಿಂಗ್ 2001 ಸ್ಟಾರ್ಟ್ ಮಾಡಿದ್ರೆ ಎಷ್ಟು? 2001 ಸ್ಟಾರ್ಟ್ ಮಾಡಿದ್ದು ನಾನು ಬರೀ 20 ಕುರಿಯಿಂದಲೇ. 20 ಕುರಿಯಿಂದ ಸ್ಟಾರ್ಟ್ ಮಾಡಿ ಈಗ ಇಲ್ಲಿಗೆ ಒಂದು 300 ಕುರಿ ನಿಂತೈತಿ ಈಗ. ಸರ್, ಮತ್ತು ಇದಕ್ಕೆ ಶೆಡ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಾ? ಶೆಡ್ ವ್ಯವಸ್ಥೆ ಎಲ್ಲ ಫಸ್ಟ್ಗೆ ಅಷ್ಟು ಮಾಡಿದೆ ಅಷ್ಟೇ. ಅದೊಂದು ಇಷ್ಟು ಮಾಡೋದಕ್ಕೆ 5 ವರ್ಷ ಆಯ್ತು ನಾನು ಇಷ್ಟು ಮಾಡೋದಕ್ಕೆ. ವರ್ಷ ಎಷ್ಟು ಬರುತ್ತೋ ಅಷ್ಟು. ಅದ್ರಲ್ಲಿ ಅದೊಂದು ದೊಡ್ಡದು ಮಾಡಿ ಫಸ್ಟು 51 ಫಸ್ಟ್ ಮಾಡಿದೆ. ಫಸ್ಟ್ ಮಾಡಿ ನೆಕ್ಸ್ಟ್ ಆ ಕಡೆ ಪಕ್ಕ ಉಳ್ಕೊಳಕ್ಕೆ ನಮಗೆ ಲೇಬರ್ಗೆ ಉಳ್ಕೊಳಕ್ಕೆ ಒಂದು ಮಾಡಿದೆ. ಆಮೇಲೆ ನೆಕ್ಸ್ಟ್ ವರ್ಷ ಇದೊಂದು ಮಾಡಿದೆ. ಆಮೇಲೆ ಮೇವು ಒಟ್ಟಕ್ಕೆ ಗೋಡಂಬಿ ಮಾಡಿದೆ. ಹಿಂಗೆ ವರ್ಷದಿಂದ ವರ್ಷ ಅಂತ ಎದ್ಕಂತ ಸೈಲೇಜ್ ಫಿಟ್ ಮಾಡಿದೆ. ಆಮೇಲೆ ಶೇಂಗಾ ಒಟ್ಟು ತರ್ತಿದ್ದೆ. ಶೇಂಗಾ ಒಟ್ಟಿ ಹೊರಗಡೆ ಹೊಡ್ತಿದ್ದೆ. ಅದು ಭಾಳ ಹಾಳಾಗಿ ಹೋಗ್ಬಿಡೋದು, ನೆಲಕ್ಕೆಲ್ಲ ಗೆದ್ದಿಡೋದು, ಮಳೆಗೆಲ್ಲ ತೋದು ಹೋಗ್ಬಿಡೋದು. ಹಂಗಾಗಿ ಒಂದು ಮೇವು ಒಟ್ಟಕ್ಕೆ ಒಂದು ಗೋಡಂಬಿ ಮಾಡಿದ್ದೀನಿ. ಆ ಮೇವೆಲ್ಲ ಅದರಲ್ಲೇ ಹಾಕಿಬಿಡ್ತೀನಿ. ಸುಮ್ಮನೆ ಟಿಪ್ಪರ್ ತಂದು ಇದ್ಬಿಟ್ರೆ ಅದರಲ್ಲೇ ಇರ್ತೈತಿ. ಅದು ತಂದು ಹಾಕಿದ್ದು ಗುಡ್ಡೆ ಹಾಕಕ್ಕೆ ಮತ್ತೆ ದುಡ್ಡು ಕೊಡ್ಬೇಕು ಅವರಿಗೆ. ಹಾಗಾಗಿ ಆ ಕಾರಣದಿಂದ ಶೆಡ್ ಮಾಡಿಸಿದ್ದೆ ಅದು. ಸರ್, ಅಂದರೆ ಮೇವೆಲ್ಲ ಹೇಳ್ತಾ ಇದ್ದೀರಲ್ಲ, ಹಸಿರು ಮೇವೆಲ್ಲ ಹಾಕ್ತೀರಾ ಅಥವಾ ಬರೀ ಸೈಲೇಜ್? ಹಸಿ ಮೇವು ಹಾಕಲ್ಲ ನಾವು, ಸೈಲೇಜೇ ಮಾಡೋದು ಜಾಸ್ತಿ. ಸೈಲೇಜೇ ಮಾಡ್ತೀವಿ. ಸುಮಾರು ಒಂದು 15 ಎಕರೆ ಸೈಲೇಜ್ ಮಾಡ್ತೀವಿ. ಸೈಲೇಜ್ ಫಿಟ್ ಅದಾವೆ 8 10 ಅಡಿ ಆಳ, 8 ಅಡಿ ಅಗಲದಾವೆ, 10 ಅಡಿ ಆಳದಾವೆ. ಆ ಗುಂಡಿ ತುಂಬಿ ಫಿಟ್ಟಿರುತ್ತೆ. ನಾವು ಅದನ್ನು ಒಂದೊಂದು ಆಳದಾವಲ್ಲ ತೆಗೆದು ಹಾಕ್ತಿರ್ತೀವಿ. ಸುಮ್ಮನೆ ಅದನ್ನು ಸೈಲೇಜ್ ಹೆಂಗೆ ಮಾಡ್ತೀವಿ ಸ್ವಲ್ಪ ಹೇಳ್ತೀವಿ? ಸೈಲೇಜ್ ಮಾಡೋದು ಏನಿಲ್ಲ ರೀ, ಒಂದು ಮಿಲ್ಕಿ ಸ್ಟೇಜ್ ಬರುತ್ತೆ. ಹಾಲ್ಗಾಳಿ ಬಂದಾಗ ಒಳ್ಳೆ ಹಾಲ್ಗಾಳಿ ಬಂದಿರ್ಬೇಕು. ಆ ಟೈಮಿಗೆ ಕಡ್ಕೊಂಬಂದು ಇಲ್ಲೇ ನಮ್ಮ ಮಿಷಿನ್ ಐತಿ ಚಾಪೋಟ್ರು, ಆ ಮಿಷಿನಿಗೆ ಹಾಕಿ ಉಪ್ಪು ಆಮೇಲೆ ಉಪ್ಪು ಬೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹಿಂಗೆ ಹಾಕ್ತಿರ್ತೀವಿ ಅಷ್ಟೇ. ಅದಕ್ಕೇನು ಅಳತೆ ಎಲ್ಲ ಸ್ವಲ್ಪ ಮೀಡಿಯಮ್ ಹಾಕಿದ್ರೆ ಸಾಕು. ಅಷ್ಟೇ ಮಾಡ್ಬೇಕು. ಅಳತಿ ಮ್ಯಾನೇಜ್ಮೆಂಟ್ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ, ಮಾಡ್ಬೇಕು ಅಷ್ಟೇ. ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ. ಸೈಲೇಜು ಚೆನ್ನಾಗಿ ತಿಂತದೆ. ವೇಸ್ಟ್ ಆಗಲ್ಲ, ಭಾಳ ಚೆನ್ನಾಗಿ ತಿಂತಾವೆ, ಇಷ್ಟಪಟ್ಟು ತಿಂತಾವೆ ಸೈಲೇಜ್. ಅದು ಮುಚ್ಚೋದಕ್ಕೆಲ್ಲ ಯಾವ ಥರ ಮಾಡ್ತಾರೆ? ಮುಚ್ಚೋಕ್ಕೆಲ್ಲ ಹೋಗ್ಬಾರ್ದು ಅಂತ ಹೇಳ್ತಾರಲ್ಲ? ಹೌದು, ಗಾಳಿ ನೀರು ಅದು ಬಿಸಿಲು ಏನು ಬೀಳಂಗಿಲ್ಲ. ಫಿಟ್ ಮಾಡಿದೆವಲ್ಲ, ಒಳಗೆ ಮೇಲೆ ತೊಡಪಲ್ ಹಾಕ್ಬಿಡ್ತೀವಿ. ಒಳಗೆಲ್ಲ ತೊಡಪಲ್ ಹಾಕ್ತೀವಿ. ಮೊದಲು ಒಳಗೆಲ್ಲ ತೊಡಪಲ್ ಹಾಕಿ ಮುಚ್ಚಿಬಿಡ್ತಿದ್ವಿ. ಒಳಗೆಲ್ಲ ತೊಡಪಲ್ ಹಾಕಿ ಎಲ್ಲ ಸಿಮೆಂಟ್ ಇಲ್ಲ ಕಟ್ಟಿಸಿ ಇಟ್ಟಿಗೆ ಕಟ್ಟಿಸಿ ಮಾಡಿದ್ದೀವಿ. ತೊಡಪಲ್ ಹಾಕಿ ಮುಚ್ಚಿಬಿಡ್ತೀವಿ. ಮುಚ್ಚಿ ಮೇಲೆ ಒಂದು ಮುಕ್ಕಾಲಡಿ ಮಣ್ಣು ಹಾಕಿಬಿಡ್ತೀವಿ. ಮಣ್ಣು ಹಾಕಿದಾಗ ಅದು ಏರೆಲ್ಲ ಔಟ್ ಆಗಿಬಿಡುತ್ತಲ್ಲ, ಯಾವ ಕಾರಣಕ್ಕೂ ಏನೋ ಕೆಡಲ್ಲ ಅದು. ಮತ್ತು ಮೇಲೆ ತಗಡ ಹಾಕಿಬಿಡ್ತೀವಿ. ವರ್ಷಕ್ಕೆ ಹತ್ರ ಎಷ್ಟು ಸರಿ ಮಾಡ್ತೀರಾ ಸೈಲೇಜ್? ವರ್ಷಕ್ಕೆ ಒಂದೇ ಸರಿ ಮಾಡೋದು. ಒಂದೇ ಸರಿ ಒಂದು 4 ದಿನ. ಅದೇ ಸೆಪ್ಟೆಂಬರಲ್ಲಿ, ಆಗಸ್ಟ್ ಇಲ್ಲ ಸೆಪ್ಟೆಂಬರ್ ಆ ತಿಂಗಳಲ್ಲಿ ಸ್ವಲ್ಪ ಮಳೆ ಬಂದು ಸ್ವಲ್ಪ ಒಂದು ತಿಂಗಳು ಮುಂಚೆ ಬಿತ್ತಿದ್ವಿ ಅಂದರೆ ಮೊದಲು ಮಾಡ್ತೀವಿ. ಸ್ವಲ್ಪ ಲೇಟಾಗಿ ಬಿತ್ತೀವಿ ಅಂದರೆ ಈಗ ಸೆಪ್ಟೆಂಬರ್ 15, 16 ಇಲ್ಲ ಆಗಸ್ಟು ಆ ತಿಂಗಳಲ್ಲಿ ಮಾಡ್ತಾಯಿದ್ದೀವಿ. ಆ ತಿಂಗಳೇ ಮಾಡ್ತೀರಾ? ಆ ತಿಂಗಳ ಸೈಲೇಜ್ ಮಾಡೋದು ಉತ್ತಮ. ವರ್ಷ ಪೂರ್ತಿ ಬರುತ್ತಾ? ವರ್ಷ ಪೂರ ಇರ್ಬೋದು. ಹೌದು, ವರ್ಷ ಪೂರ ಅಂದ್ರೆ ನಾವು ಬೇಸಿಗೆನಲ್ಲಿ ಹೊರಗಡೆ ಸಾಕಷ್ಟು ಮೇವು ಸಿಗುತ್ತಲ್ಲ, ಆ ಟೈಮ್ನಾಗೆ ಇಲ್ಲಿ ಮೇವು ಹಾಕಲ್ಲ. ಹೊರಗಡೆ ಆರಾಮಾಗಿ ಮೇದ್ಕೊಂಡು ಬರ್ತವೆ. ಸೊ ಹೊರಗಡೆ ಮೇವಿದ್ದಾಗ ಸೈಲೇಜ್ ಯೂಸ್ ಮಾಡಲ್ಲ. ಹೊರಗಡೆ ಎಲ್ಲಿ ಮೇವು ಸಿಗಲಿದ್ದಾಗ ನಮಗೆ ಅಡವಿ ಕಮ್ಮಿ, ಅಡವಿ ದೂರ ಆಗುತ್ತೆ. ನಮಗೆ ಐತಿ ಅಡವಿ ದೂರ ಆಗುತ್ತೆ. ಹಂಗೆ ಹೋಗ್ತಾ 4 ಕಿಲೋಮೀಟರ್ ಬರ್ತಾ 4 ಕಿಲೋಮೀಟರ್ ಹೋಗೋದು ಬರೋದಾಕತಿ. ಅಲ್ಲಿ ಇಷ್ಟು ತಿಂದದ್ದು ಅವೆಲ್ಲ ಅಲ್ಲಿ ಕರಗೋಗಿರುತ್ತೆ. ಹಂಗಾಗ್ಬಿಟ್ಟು ಸೈಲೇಜ್ ಸ್ವಲ್ಪ ಸ್ಟಾಕ್ ಮಾಡಿತ್ತು. ಸೈಲೇಜ್ ಭಾಳ ಸ್ಟಾಕ್ ಮಾಡ್ತೀವಿ. ಸೈಲೇಜ್ ನಾವು ಮೇನ್ ಮೇವು ಅಂದರೆ. ಇನ್ನೂ ಸ್ವಲ್ಪ ಮರಿಗಳಿಗೆ ಶೇಂಗಾದೊಟ್ಟು, ನೆಕ್ಸ್ಟ್ ರಾಗಿ ಹುಲ್ಲು, ನಾವು 3 ಆಪ್ಷನ್ಸು ಈ ತಿಂಗಳಿಗೆ ಸೈಲೇಜ್ ಮಾಡೋಕ್ಕಾಯ್ತು ಮಾಡ್ತೀವಿ. ಸೈಲೇಜ್ ಮಾಡೋಕ್ಕಾಗಿಲ್ಲ ನೆಕ್ಸ್ಟ್ ಶೇಂಗಾದೊಟ್ಟು ಇರುತ್ತೆ. ಈಗ ತುರ್ನೂರು, ಕಡಬನಕಟ್ಟೆ ಒಟ್ಟು ಎಲ್ಲಿ ಸಿಗುತ್ತೋ ಅಲ್ಲೆಲ್ಲ ಡ್ರೈ ಇದು ಒಣದ ಶೇಂಗಾ ಒಟ್ಟು ತರ್ತೀವಿ. ತಂದು ಅದು ಸಿಗಲಿಲ್ಲ ನೆಕ್ಸ್ಟ್ ರಾಗಿ ಹುಲ್ಲು, ಬೇಸಿಗೆ ಬೆಳೀತಾರೆ ರಾಗಿ, ಆ ರಾಗಿ ಹುಲ್ಲು ಸ್ಟಾಕ್ ಮಾಡ್ತೀವಿ. 3 ಆಪ್ಷನ್ಸ್ ನಮಗೆ. ಯಾವ್ದಾರು ತಗೋಬೋದು, ಇದರ ತಗೋಬೋದು. ಯಾವ ಸಿಗುತ್ತೆ ಆ ಸೀಸನ್ ಹಾಕಂತೀರಿ. ಹೌದು. ಫ್ಯೂಚರ್ ಬಯೋಟೆಕ್ ಸಾವಯವ ಕೃಷಿಯ ವೇಗವರ್ಧಕ. ಪೋಷಕಾಂಶ ಪೂರೈಕೆಗೆ ಎನ್ಪಿಕೆ ಕಲ್ಚರ್, ವ್ಯಾಮ್, ಪಿಎಸ್ಪಿ ಮತ್ತು ಕೆಎಂಬಿ. ಜೈವಿಕ ರೋಗ ಕೀಟ ನಿಯಂತ್ರಣಕ್ಕೆ ಟ್ರೈಕೋಡರ್ಮಾ, ಸೂಡೋಮೊನಾಸ್. ಸಾವಯವ ಗೊಬ್ಬರ ಉತ್ಪಾದನೆಗೆ ಕಾಂಪೋಸ್ಟ್ ಕಲ್ಚರ್. ಹೂವು ಕಾಯಿ ಉದುರುವ ಸಮಸ್ಯೆಗೆ ಕಾಮಧೇನು ಮತ್ತು ಸತ್ವ. ಮಣ್ಣಿನ ಆರೋಗ್ಯ ವೃದ್ಧಿಗೆ ಫ್ಯೂಚರ್ ಬಯೋಟೆಕ್, ಧಾರವಾಡ. ಕೃಷಿ ಪ್ರಗತಿ ಸಾಕಾರವಾಯಿತು.
ಸ್ಟಿಲ್ ತಂತ್ರಜ್ಞಾನದಿ ಸಾಧ್ಯವಾಯಿತು, ಬದಲಾವಣೆಗೆ ಕಾಲ ಕೂಡಿ ಬಂತು. ಸ್ಟಿಲ್ ಉಪಕರಣಗಳು ತನ್ನಿ ಪರಿವರ್ತನೆ. ನೂಆಲ್ಗಿ ನ್ಯಾನೋ ಬಯೋಟೆಕ್ 13 ಪೋಷಕಾಂಶಗಳ ಪೇಟೆಂಟ್ ಪಡೆದ ನ್ಯಾನೋ ತಂತ್ರಜ್ಞಾನದ ಉತ್ಪನ್ನ. ಭೂಮಿ ಮತ್ತು ಗೊಬ್ಬರಕ್ಕೆ ಸಿಂಪಡಿಸಲು ನೂಆಲ್ಗಿ ಸಾಯಿಲ್, ಎಲೆಗೆ ಸಿಂಪಡಿಸಲು ನೂಆಲ್ಗಿ ಫೋಲಿಯಾರ್ ಸ್ಪ್ರೇ, ಮೀನು ಸಿಗಡಿ ಸಾಕಣೆಯಲ್ಲೂ ಉಪಯುಕ್ತ, ಗಿಡಗಳ ಆಹಾರ ತಯಾರಿಕೆ ಹೆಚ್ಚಿ ಅದ್ಭುತ ಇಳುವರಿ ಸಾಧ್ಯ. ನೂಆಲ್ಗಿ. ಕ್ಯಾಡ್ಬರೀಸ್ ಚಾಕ್ಲೆಟ್ನ ಸುಮಧುರ ರುಚಿ ನಿಮ್ಮ ಕೋಕೋ ಬೀಜದಿಂದ. ಸುಲಭದ ಬೆಳೆ ಕೋಕೋ ನಿಮಗೆ ಆಕರ್ಷಕ ಹೆಚ್ಚುವರಿ ಆದಾಯ ತರಬಲ್ಲದು. ಮಾರ್ಗದರ್ಶನ ಮಾಡಿ ಬೀಜ ಖರೀದಿಸಲು ಇದೀಗ ಕ್ಯಾಡ್ಬರಿ ಸಿದ್ಧ. ಸುಲಭ ದರದಲ್ಲಿ ಉತ್ತಮ ತಳಿಗಿಡ, ಉಚಿತ ಸಲಹಾ ಸೇವೆ, ಕ್ಷೇತ್ರ ಭೇಟಿ. ಸಂಪರ್ಕಿಸಿ 9866836505. ಸರ್ ಮತ್ತೆ ಇದು ಕುರಿಗುಡಿ ನೀರಿನ ವ್ಯವಸ್ಥೆ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಹೊರಗಡೆ ಇರ್ತವೆ. ಇಲ್ಲ ನಲ್ಲಿ ವ್ಯವಸ್ಥೆ ಇದಾವೆ ಎಲ್ಲ ಒಳಗೆಲ್ಲ ಫುಲ್ ನಲ್ಲಿ ವ್ಯವಸ್ಥೆ ಇದಾವೆ. ಅಲ್ಲಿ ಟಬ್ ಬಿಟ್ಟು ನೀರು ಬಿಟ್ಬಿಟ್ರೆ ಹೊರಗೆ ಬಿಡ್ಬಿಡ್ತಾವೆ. ಇಲ್ಲ ಹೊರಗೆ ಬಿಡ್ತೀವಿ. ಬೋರ್ವೆಲ್ ನೀರನ್ನ ಯೂಸ್ ಮಾಡಿಬಿಟ್ಟು ಬೋರಲ್ ನೀರು ಇದೇ ವೆರೈಟಿ ಮಾಡ್ಬೇಕಂತ ಅಂದ್ಕೊಂಡ್ರೆ ಅಥವಾ ಯಾವ ಕುರಿನಾರು ಮಾಡ್ತೀರಾ? ಇಲ್ಲ ಯಾವ ಕುರಿ ಅಂದ್ರೆ ಮಾಡ್ಬೋದು. ವೆರೈಟಿ ಅಂದ್ರೆ ಈಗ ಡಾರ್ಬರ್ ಅಂತ ಬರುತ್ತೆ. ಈ ನಾರಿಸೋಣ ಅಂತ ಇದೆ, ನಾರಿಸೋಣ ಗೊತ್ತದಾವೆ. ಆ ಡಾರ್ಬರ್ ಅಂತ ಬಂದ್ರೆ ಈ ನಾರಿಸೋಣ ತಗೊಳ್ರಿ. ಈಗ 2 ವರ್ಷಗಳ ಲಾಕ್ಡೌನ್ ಆದಾಗ ಫುಲ್ ಡಿಮ್ಯಾಂಡ್ ಇತ್ತು ಅದಕ್ಕೆ. ನಾರಿಸೋಣಕ್ಕೆ ಫುಲ್ ಡಿಮ್ಯಾಂಡು. ನಾನು 5 ತಿಂಗಳು ಮರಿತಾನೆ ಇದ್ದೆ, 20,000 ಕೊಟ್ಟು ತಗೊಂಬಂದಿದ್ದೆ. ಈಗ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಆಗಿದೆ. ಅದಾಗ ಹೊರಗಡೆ ಮಾರ್ಕೆಟ್ ಇಲ್ಲ. ಓಕೆ, ಅದನ್ನೇನಪ್ಪ ಬ್ರೀಡಿಂಗ್ ಮಾಡೋರು ಮಾತ್ರ ತಗೊಂಡು ಹೋಗ್ಬೇಕು ಅಷ್ಟೇ. ಅದನ್ನು ಬೇರೆ ಹೊರಗಡೆ ಮಾರ್ಕೆಟಿಗೆ ಸೇಮ್ ಮಾರ್ಕೆಟ್ ಎಲ್ಲ ಏನು ಮಾಂಸ ಮಾರ್ತಾವೆ ಅದೇ ಮಾರ್ಕೆಟ್ ಮಾಂಸನೇ. ಅದಕ್ಕೆ ಅದೇನು ನಾರಿಸೋಣ ಅಂತೇಳಿ ಬೇರೆ ಜಾಸ್ತಿ ರೇಟ್ ಕೊಟ್ಟು ತಗೊಂಡೋಗಲ್ಲ. ಸ್ವಲ್ಪ ತೂಕ ಇದಕ್ಕಿಂತ 5 ಕೆಜಿ 10 ಕೆಜಿ ಹೆಚ್ಚಿಗೆ ಬರ್ಬೋದು ಅಷ್ಟೇ. ಅದು ಈ ನಮ್ಮ ಕೆಂಗೂರಿಗಿಂತೂ ನಮ್ಮ ಕೆಂಗೂರು ಇದಾವೆ, ವೈಟ್ ಇದಾವೆ, ಬ್ಲಾಕ್ ಇದಾವೆ, ಎಲ್ಲ ಇದಾವೆ. ಅದಕ್ಕಿಂತ ಒಂದು 10 ಕೆಜಿ ಜಾಸ್ತಿ ಬರ್ಬೋದು ತೂಕ ಅಷ್ಟೇ. ಸೇಮ್ ರೇಟು. ಸಾಕೋರು ಬ್ರೀಡಿಂಗ್ ಪರ್ಪಸ್ ತಗೊಂಡೋದ್ರೆ ಮಾತ್ರ ಅದಕ್ಕೆ ಲಾಭ. ಅಂದರೆ ಮರಿಗಳನ್ನ ನೀವೇ ಮಾಡ್ಕೊಂತೀವಿ ಅಥವಾ ಹೊರಗಡೆ ಅಂತ? ಇಲ್ಲ ಮರಿಗಳು ನಮ್ಮ ಹತ್ರನೇ ಸಾಕಷ್ಟು ಸಿಗ್ತಾವೆ. ಮರಿಗಳು ನಾವೇ ಮರಿಗಳು ಮಾಡ್ತೀವಿ. ಮರಿಗಳನ್ನ ಮಾರ್ತೀರಾ? ಬೇಕಾದರೆ ಹೊರಗಡೆ ಕೊಡ್ತೀರಾ? ನೀವು ಹೊರಗಡೆ ಕೊಡ್ತೀವಿ. ಮರಿಗಳು ಸಾಕಷ್ಟು ಹೊರಗಡೆ ಕೊಡ್ತೀವಿ. ತಿಂಗಳ 20-30 ಕೊಡ್ತಿರ್ತೀವಿ. ಮರಿ ಕೊಡ್ತಿರ್ತೀವಿ. ಟಗರ್ ಮರಿ ಕೊಡ್ತೀವಿ. ಇಲ್ಲ ನಮ್ಗೆ ಹೆಣ್ಮರಿ ಬೇಕಾದ್ರೆ ಹೆಣ್ಮರಿ ಉಳಿಸ್ಕೊಂತೀವಿ. ನಮ್ಮ ಏಜ್ ಆದಮೇಲೆ ಕುರಿ ಕೊಡ್ತೀವಿ. ಕುರಿಗಳನ್ನ ಏಜ್ ಆದಮೇಲೆ ಕುರಿ ಮಾರ್ತೀವಿ. ಸರ್ ಇದಕ್ಕೆ ವ್ಯಾಕ್ಸಿನೇಷನ್ ಎಲ್ಲ ಯಾವ ಥರ ಮಾಡ್ತಾರೆ? ವ್ಯಾಕ್ಸಿನೇಷನ್ ಎಲ್ಲ ಟೈಮ್ ಟು ಟೈಮ್ ಮುಂಗಾರಿಗೆ ET, ನೆಕ್ಸ್ಟು HS, PPR ಇವೆಲ್ಲ ಬರ್ತಿರ್ತಾವೆ. ಆ ಟೈಮ್ ಯಾವ ಟೈಮ್ ಬರ್ತಿರ್ತಾವೆ ಆ ಟೈಮ್ಗೆಲ್ಲ ಈ ಸರ್ಕಾರದಿಂದಲೇ ಬೇಕಾದಷ್ಟು ಮೆಡಿಸಿನ್ ಬರ್ತೈತಿ. ಈಗ ಡಿವಾರ್ಮಿಂಗ್ ಕೊಡ್ತಾರೆ. ಅದನ್ನೆಲ್ಲ ತಗೊಂಬಂದು ನಾವೇ ಮಾಡಿಬಿಡ್ತೀವಿ. ಇಲ್ಲೇ ನೀವೇ ಕೇಳ್ಕೊಂಬಿಟ್ಟು ನೀವೇ ಮಾಡ್ತಾ ಇದ್ದೀರಾ? ಇದಕ್ಕೇನಾದ್ರು ರೋಗ ಅಥವಾ ಕಾಯಿಲೆ ಏನಾದ್ರು ಬಂದಿದೆಯಾ? ಈ ಬರ್ತಿರ್ತವೆ. ಉಣ್ಣೆ ಎಲ್ಲ ಬರುತ್ತಲ್ಲ ಸಮಸ್ಯೆ? ಇಲ್ಲ ಉಣ್ಣೆ ಆ ಥರ ಏನು ತೊಂದರೆ ಏನಿಲ್ಲ. ಉಣ್ಣೆ ಏನು ತೊಂದರೆ ಇಲ್ಲ. ಈ ನೆಲ ಹಸಿದ್ದಾಗ ಈ ಸುಣ್ಣ ಬರುತ್ತಲ್ಲ, ಆ ಸುಣ್ಣ ಹೋಗ್ಬಿಟ್ರೆ ಪರಾಪಲಿ ಇದಿರ್ತಾವಲ್ಲ ಜೀವಿಗಳು ಅವೆಲ್ಲ ಸತ್ತೋಗ್ಬಿಡ್ತಾವೆ. ಹೊರಗಡೆ ಇರೋ ಕೀಟ ಪಾಠ ಅಂತ ಇಂಥ ಚಿಕ್ಕಾಟ ಬರುತ್ತೆ. ಉಣ್ಣೆ ಬರ್ತವೆ. ಉಣ್ಣೆ ಕಮ್ಮಿ ಬರ್ತಿರ್ತವೆ. ಆ ಥರ ಏನು ಅವೇರ್ ಮೇಂಟೈನ್ ಮಾಡಿದ್ರೆ ಉಣ್ಣೆಲ್ಲ ಉದುರೋಗ್ತವೆ, ಚೆನ್ನಾಗಿ ಬರ್ತವೆ. ಆ ಥರದ್ದೇನು ಕೀಟ ಬಾಧೆ ಇಲ್ಲ, ಯಾವುದೇ ಥರದ್ದು ಬಾಧೆ ಇಲ್ಲ ನಮಗೆ. ತೋಳದ್ದಾಗಲಿ ಆ ಥರದ್ದು ಬಾಧೆ ಯಾವುದಿಲ್ಲ. ಕಳ್ಳರದಾಗಲಿ ಹೊರಗಡೆ ಬಿಟ್ಟರು ಯಾವ ತೊಂದರೆ ಇಲ್ಲ. ಬಾರಲ್ಲಿ ಯಾವುದೋ ಕುರಿ ಐತೆ ಹಿಡ್ಕೊಂಡು ಹೋಗಂತ ಹೇಳ್ತಾರೆ ನಮಗೆ. ಆ ಥರ ನಮ್ಮೂರು ಜನ, ನಮ್ಮ ಪಕ್ಕದ ಊರು ಜನ ಆಯ್ತು ಯಾರಾಯ್ತು ಆ ಥರ ಭಾವನೆ ಇಲ್ಲ. ಕುರಿನೇ ಯಾಕೆ ಆಡ್ ಮಾಡ್ಬೋದಲ್ಲ, ಬೇರೆ ಮಾಡ್ಬೋದಲ್ಲ? ಹೌದು, ಆಡ್ ಮಾಡೋದು ಹೇಳ್ತಾರೆ. ಆಡ್ ಮಾಡಿದ್ರೆ ವರ್ಷಕ್ಕೆ 2 ಮರಿ, ವರ್ಷಕ್ಕೆ 2 ಸರಿ ಐತೈತಿ, ಒಂದೊಂದು ಟೈಮ್ 2 ಮರಿ ಆಗ್ತಂತ ಹೇಳ್ತಾರೆ. ಅದು ಭಾರಿ ತಂಟೆ ಸ್ವಭಾವ. ಅದು ನೆಲದಲ್ಲಿ ಮೇಯದಲ್ಲಿ ಗಿಡನೇ ಬೇಕು ಅದಕ್ಕೆ. ಈಗ ಅರಣ್ಯಗಳಿಗೆಲ್ಲ ಕುರಿ ನಿಲ್ಸಂಗಿಲ್ಲ. ಎಲ್ಲೂ ಕುರಿ ಎಲ್ಲಿ ನಿಲ್ಸಂಗ ಅದು ತಿನ್ನೋದೇ ಬರೀ ಗಿಡ. ನಾವು ಎಲ್ಲಿ ಬಿಟ್ಟರು ಗಿಡನೇ ತಿನ್ನೋದು ಜಾಸ್ತಿ. ಅದು ನೆಲದಲ್ಲಿ ಮೇವು ಏನು ಮುಟ್ಟಲ್ಲ ಅದು. ಹಾಗಾಗಿ ಅದನ್ನು ಬೇಡಿಕೆ ಕಮ್ಮಿನೇ. ಮೇಕೆಗಳಿಗೆ ಬೇಡಿಕೆ ಕಮ್ಮಿ. ಕುರಿ ಇದೆಲ್ಲ ಸುಮ್ಮನೆ ಎಲ್ಲ ಕಡೆ ಸುಮ್ಮನೆ ಮೇಯ್ತಿರ್ತದೆ ಅದು. ಅದ್ರ ಬೇರೆ ಮೇಕೆ ಮರಿಗಳು ಸ್ವಲ್ಪ ತಂಟೆ ತೊಬ್ಬ ಜಾಸ್ತಿ. ಮೇವಣಿಕೆ ಇಟ್ಟಿರ್ತೀವಿ, ಕಾಳಕ್ಕೆ ಫೀಡಿಂಗ್ ಇಟ್ಟಿರ್ತೇವೆ. ಅದ್ರಾಗ ಹತ್ಕೊಳ್ಳೋದು, ಇಕ್ಕಿ ಹಾಕೋದು, ಉಚ್ಚಿ ಒಯ್ಯೋದು, ಅದರಲ್ಲೇ ಮಲಗೋದು, ಆ ಥರ ಮಾಡ್ತಿರ್ತಾವೆ. ಅವಕ್ಕೆ ಅದನ್ನೇ ಜಾಸ್ತಿ ಪ್ರಾಧಾನ್ಯತೆ ಕೊಟ್ಟಲ್ಲ ನಾನು. ಅದಕ್ಕೆ ಕುರಿನೇ ಜಾಸ್ತಿ ಮಾಡಿದ್ದೀನಿ. ಕುರಿನ ಮರಿ ಚೆನ್ನಾಗಿ ಬರ್ತವೆ. ಒಂದೇ ಈಲಿ ಅದು ಚೆನ್ನಾಗಿ ಕುಡಿಸ್ತೈತಿ. 6,000-7,000 ಮರಿ ಮಾರ್ತೀವಿ. ಒಳ್ಳೆ ಚೆನ್ನಾಗಿದೆ. ಇದು ಫೀಡು ಅಂದರೆ ಬೆಳಗ್ಗೆ ಕೊಡ್ತೀರಾ ಸಂಜೆನೇ ಕೊಡ್ತೀರಾ? ಇಲ್ಲ, ಸಂಜೆನ ಕೊಡೋದು ಜಾಸ್ತಿ. ಸಂಜೆನೇ ಕೊಡೋದು. ಹೊರಗಡೆ ಎಲ್ಲ ಸ್ವಲ್ಪ ಸಾಕಷ್ಟು ಮಳೆ ಇಲ್ದಾಗ ಹೊರಗಡೆ ಒಂದು 6-7 ಎಕರೆ ರಾಗಿ ಹಾಕ್ತೀವಿ ನಾವು ಜಮೀನಲ್ಲಿ. ಹೊರಗಡೆ ಹೋಗಿ ಅದ್ರಾಗ ಮೇಸಿಗೆ ಬರ್ತೀವಿ. ಅದನ್ನ ಕೊಯ್ಯಲ್ಲ, ಸುಮ್ಮನೆ ಅದರಲ್ಲೇ ತರಿಬಿಡ್ತೀವಿ ಹೋಗಿ. ಮೇವನ್ನ ಬಿಟ್ಬಿಟ್ಟು ಮೆಕ್ಕೆಜೋಳದ ಪುಡಿ ಆ ಥರ ಏನಾದ್ರು ಕೊಡ್ತೀರಾ? ಇಲ್ಲ, ಮರಿಗಳಿಗೆ ಅಷ್ಟೇ ಕೊಡೋದು ನಾವು. ಮೆಕ್ಕೆಜೋಳದ ಪುಡಿನ ಮರಿಗಳಿಗೆ ಅಷ್ಟೇ ಕೊಡೋದು. ಮೆಕ್ಕೆಜೋಳ ಹೊಡೆಸಿ ಸಣ್ಣ ನುಚ್ಚು ಮಾಡಿ ಮರಿಗೆ ಅಷ್ಟೇ ಕೊಡ್ತೀವಿ. ಒಂದು 3 ತಿಂಗಳು ಮರಿ ಕೊಡ್ತೀವಿ ಅಷ್ಟೇ. 3 ತಿಂಗಳೊಳಗೆ ಮರಿ
ಮರಿ ಬಿಡ್ತವೆ 3 ತಿಂಗಳು ಮರಿ. ಯಾವ ಕುಡಿ ಕೊಡ್ತಾ ಇದ್ದಾರೆ ಅವ್ರಿಗೆ? ಮೆಕ್ಕೆಜೋಳನ ಅಥವಾ ಬೇರೆ? ಮೆಕ್ಕೆಜೋಳನೇ ಸೋಯಾ ಆಮೇಲೆ ಮಿನರಲ್ ಮಿಕ್ಸರು ಆ ಥರ ಎಲ್ಲ ಮಿಕ್ಸ್ ಮಾಡಿ ಮರಿಗಳಿಗೆ ಕೊಡ್ತೀವಿ. ಅದೆಲ್ಲ ನೀವೇ ಮಾಡ್ಕೊಂತೀರಿ? ನಾವು ಮಾಡ್ತೀವಿ. ನಾವೇ ಮಾಡೋಕ್ಕಾಗಲಿಲ್ಲ ಅಂತೇಳಿ ಒಂದು ಸ್ವಲ್ಪ ಹೊರಗಡೆ ತರ್ತೀವಿ. ನಾವು ಫ್ರೀ ಇದ್ದಾಗ ನಾವು ಮಾಡ್ಕೊಳಕ್ಕಾಗ ನಾವು ಹಾಕ್ತೀವಿ. ಸರ್, ಈಗ ಕುರಿನೆಲ್ಲ ಮಾರ್ತೀವಿ ಅಂತ ಹೇಳಿದ್ರಲ್ಲ, ಯಾವ ಏಜಿಗೆ ಮಾರ್ತೀರಿ? ಎಷ್ಟು ವರ್ಷಕ್ಕೆ ಮಾರ್ತೀರಾ? ವರ್ಷಗಟ್ಟಲೆ ಇಟ್ಕೊಳಲ್ಲ ನಾವು ಕುರಿನ. ಮರಿ ಹಾಕಿ 3 ತಿಂಗಳಿಗೆ ಮರಿ ಬಿಡ್ತೀವಿ. ಮೊದಲು ಮರಿನೇ ಮಾರೋದು? ಮರಿನೇ ಮಾರೋದು ನಾವು. ಮರಿಗಳೇ ನಮಗೆ ಮೇಯ್ನು. ಮರಿಗಳೇ ಮೇಯ್ನು. ಈ ತಾಯಿ ಕುರಿ ಎಲ್ಲ ಇರ್ತಾವಲ್ಲ, ಈ ತಾಯಿ ಕುರಿ ವಯಸ್ಸಾದ್ಮೇಲೆ ಇವ್ನು ಮಾರ್ತೀವಿ. ತಾಯಿ ಕುರಿ ವಯಸ್ಸಾದ್ಮೇಲೆ ಮಾರ್ತೀವಿ, ಮರಿಗಳು ಬಿಟ್ಕೊಂತೀವಿ. ವಯಸ್ಸಂದ್ರೆ ಎಷ್ಟು ವರ್ಷ ಆಗಬೇಕು? ಸುಮಾರು 8-9 ವರ್ಷ ಇರ್ತಾವೆ ನಮ್ಮ ಹತ್ರ. 8-9 ವರ್ಷ ಹುಟ್ಟಿದಾಗಿಂದ 8-9 ವರ್ಷ ಇರ್ತಾವೆ. ಮರಿ ಎಲ್ಲ ಹಾಕೋ ಕೆಪಾಸಿಟಿ ಎಲ್ಲ ಹೋದ್ಮೇಲೆ ಮಾರ್ತೀವಿ? ಮರಿ ಎಲ್ಲ ಹಾಕೋ ಕೆಪಾಸಿಟಿ ಹೋದ್ಮೇಲೆ ಕುರಿ ಮಾರ್ತೀವಿ. ಅದು ಎಷ್ಟು ಕೆಜಿ ಬರುತ್ತೆ ಸರ್ ಆವಾಗ ಮಾರೋ ಟೈಮಲ್ಲಿ? ಸ್ವಲ್ಪ ಈ ವಯಸ್ಸಾದ್ಮೇಲೆ ರೇಟ್ ಕಮ್ಮಿನೇ, ತೂಕ ಬರಲ್ಲ ಅವಾಗ. ಅಂತೇನೋ ಲಮ್ಸಮ್ ಒಂದು 5,000 to 6,000. 6,000 ಅಂದರೆ ಆಯಿತು, ಒಂದು 15 kg ಬರ್ಬೋದು. ಆವಾಗ ಏಜ್ ಆದಮೇಲೆ ಮಾಂಸ ಜಾಸ್ತಿ ಅದನ್ನು ತಿನ್ನೋಕೆ ಇಷ್ಟಪಡಲ್ಲ. ಒಳ್ಳೆ ದಷ್ಟಪುಷ್ಟ ಕೊಬ್ಬಿದಾಗ ತಿನ್ನೋಕೆ ಇಷ್ಟಪಡ್ತಾರೆ, ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಇದು ಸ್ವಲ್ಪ ಡಿಮ್ಯಾಂಡ್ ಕಮ್ಮಿನೇ ಏಜ್ ಆದಮೇಲೆ. ಅಂದರೆ ಇಲ್ಲಿ ಕುರಿ ಅಂತ ಹೇಳಿದರೆ ಬರೀ ಹೆಣ್ಣು ಗುರಿ ಮೇಂಟೈನ್ ಮಾಡ್ತೀರಾ ಇಲ್ಲ ಟಗರು ಎಲ್ಲ ಇದಾವೆ? ಟಗರ್ ಏನಿಲ್ಲ, ಟಗರ್ ಕ್ರಾಸಿಂಗ್ ಅಷ್ಟೇ ಬಿಟ್ಟರೆ ಟಗರ್ ನಾವು ಕ್ರಾಸಿಂಗ್ ಟಗರ್ ಬಿಡ್ತೀವಿ. ಕ್ರಾಸಿಂಗ್ ಬಿಟ್ಟು ಟಗರ್ 2 ವರ್ಷಕ್ಕೆ ಮಾರ್ತೀನಿ. 2 ವರ್ಷ ತಂದು 2 ತಪ್ಪಿ 4 ಅಲಗಿದ್ದು ತರ್ತೀನಿ. ಅದು 2 ವರ್ಷ ಇಟ್ಕೊಂತೀನಿ. 2 ವರ್ಷ ಇಟ್ಮೇಲೆ ಆ ಟಗರ್ ಚೇಂಜ್ ಮಾಡ್ತೀನಿ, ಮತ್ತೆ ಬೇರೆ ಟಗರ್ ಹಾಕ್ತೀನಿ. 2 ವರ್ಷಕ್ಕೊಂದ್ಸಲ ಟಗರ್ 2 ವರ್ಷಕ್ಕೊಂದ್ಸಲ ಟಗರ್ ಕಂಪಲ್ಸರಿ ಚೇಂಜ್ ಮಾಡ್ತೀನಿ ನಾನು. ಚೇಂಜ್ ಮಾಡಿದವ್ರು ಏನಾಗುತ್ತೆ ಸರ್? ಮಾಡಿದ್ರೆ ಇನ್ಬ್ರೀಡಿಂಗ್ ಆಗುತ್ತೆ. ಈಗ ನಾವು 1 ವರ್ಷ ನಾವು ಮೆಕ್ಕೆಜೋಳ ಬೆಳಿತೀವಿ, ಬೀಜ ಹಾಕ್ತಿರ್ತೀವಿ. ನಾವು ಮನೆ ಮೆಕ್ಕೆಜೋಳ ಯಾಕೆ ಬಿತ್ತಬಾರ್ದು? ಅದು ಅಂತ ಇಳುವರಿ ಬರಲ್ಲ. ಇನ್ನೊಂದು ಕಾಯಿಲೆಗಳು ಜಾಸ್ತಿ ಇನ್ಬ್ರೀಡಿಂಗ್ ಆದ್ರೆ ಆ ಥರ. ಅದಕ್ಕೆ ಬೇರೆ ಬೇರೆ ಟಗರ್ ತಂದು ಹಾಕ್ತೀವಿ ನಾನು. ಸೊ ಇನ್ಬ್ರೀಡಿಂಗ್ ಡಿಪ್ರೆಷನ್ ಆಗುತ್ತೆ, ಆ ರೀಸನಿಗೋಸ್ಕರ ಹೌದು ಟಗರನ್ನ 2 ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಚೇಂಜ್ ಮಾಡ್ತೀನಿ. ಸರ್, ಸರ್ಕಾರದಿಂದ ನಿಮ್ಗೆ ಏನು ಬರ್ತಾ ಇದೆ ಫೆಸಿಲಿಟಿ? ಸರ್ಕಾರದ ಏನು ಸಿಕ್ಕ ಗುರುತಿಸಿ ಸಬ್ಸಿಡಿ ಗಿಫ್ಟಿ ಯಾವುದೋ 1 ರೂಪಾಯಿ ತಗೊಂಡಿಲ್ಲ ಇವತ್ತು ಎಂದು ನಾನು ಯಾವುದೂ ತಗೊಂಡಿಲ್ಲ. ಈಗ ಮೊನ್ನೆ ಈಗ 2021ರಲ್ಲಿ ತಾಲೂಕು ಮಟ್ಟದ ಪ್ರಶಸ್ತಿ ಕೊಟ್ಟಿದ್ರು. ಈ 21-22 ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೊಟ್ಟಿದ್ದಾರೆ. PC ಪಾಟೀಲ್ ಅವರು ಕಂಚಿಕೊಪ್ಪದಲ್ಲಿ ತಾಲೂಕು ಮಟ್ಟದ ಕೊಟ್ಟಿದ್ರು. ಮೊನ್ನೆ ದಾವಣಗೆರೆಯಾಗ ಜಿಲ್ಲಾ ಮಟ್ಟದ ಕೊಟ್ಟಿದ್ದಾರೆ ಪ್ರಶಸ್ತಿ, ಶ್ರೇಷ್ಠ ಕುರಿಗಾಯಿ ಅಂತೇಳಿ. ಅವಾರ್ಡ್ ಎಲ್ಲ ತಗೊಂಡಿದ್ದೀರಾ? ತಗೊಂಡಿದ್ದೀವಿ ಸರ್, ತಗೊಂಡಿದ್ದೀವಿ ಸರ್. ಇದು ಮತ್ತೆ ಹಾಲೆಲ್ಲ ಬರುತ್ತಲ್ಲ, ಹಾಲೇನಾದರೂ ಮಾರ್ತಾ ಇದ್ದೀರಾ? ಹಾಲೇನು ಮಾರಲ್ಲ ನಾವು. ನೆಕ್ಸ್ಟ್ ಇವು ಕರೆಯದೆ ಒಂದು ಹುಟ್ಟಿ ಮರಿ ಹಾಕಿ 1 ತಿಂಗಳಿಗೆ 1.5 ತಿಂಗಳಿಗೆ ಮತ್ತೆ ಕ್ರಾಸ್ ಆಗಿಬಿಡ್ತವೆ. ಟಗರು ನಾವು ಬಿಟ್ಟಿರೋದ್ರಿಂದ ಒಂದು ಮರಿ ಹಾಕಿ 1 ತಿಂಗಳು 1.5 ತಿಂಗಳು ಮತ್ತೆ ಕ್ರಾಸ್ ಆಗ್ತವೆ. ಕ್ರಾಸ್ ಆದ್ಮೇಲೆ ಅಲ್ಲಿ 1.5 ತಿಂಗಳು ಮತ್ತೆ ಮರಿ ಕುಡಿತಿರ್ತೈತಿ. ಆ ಮರಿ ಮಾರಿದ ತಕ್ಷಣ 1 ವಾರ ಅಲ್ಲ 15 ದಿನ ಹಾಲಿರ್ಬೋದು ಅಷ್ಟೇ. ನಾವು ಬೇರೆ ಮರಿಗಳು ಕುಡಿಸ್ಬಿಡ್ತೇವೆ. ಮತ್ತೆ ಹಿಂದೆ ಸಣ್ಣ ಮರಿ ಬರ್ತಾವಲ್ಲ ಅವಾಗ ಮರಿಗಳು ಕುಡಿಸಿ ಮಾರಿಬಿಡ್ತೇವೆ. ಅಷ್ಟೊತ್ತಿಗೆ ಹಾಲು ಬತ್ತೇ ಬಿಡ್ತಾವೆ. ಅದ್ರಾಗ ಅಂತ ಹಾಲಿನ ತಳಿ ಏನಲ್ಲ, ಒಟ್ಟು ಇರ್ತೈತಿ. ದೊಡ್ಡ ಮರಿ ಕುಡಿತಿರ್ತೈತಲ್ಲ, ಹಂಗಾಗಿ ಹಾಲಿನ ಜಾಸ್ತಿ ಆಗಲ್ಲ. ಕಾಳು ಮೆಕ್ಕೆಜೋಳ ಮತ್ತು ಉಳ್ಳಿ ಕಾಳೆಲ್ಲ ಕೊಡೋ ರೂಢಿ ಇದೆ? ಉಳ್ಳಿ ಇಲ್ಲ, ಉಳ್ಳಿ ಎಲ್ಲ ಫೈಟರ್ ಕೊಡ್ತಾರೆ. ಅವರೆಲ್ಲ ಫೈಟರ್ ಕುರಿಗಳಿಗೆ ದಿನಕ್ಕೆ 2 ಲೀಟ್ರ್ ಹಾಲು, 4 ಮೊಟ್ಟೆ ತುರುಕ್ತಿರ್ತಾರೆ ಸುಮ್ಮನೆ ಉಳ್ಳಿ ಅವಕ್ಕೆ. ಆ ಥರ ಏನು ನಾವು ತುರ್ಕಲ್ಲ. ಸರ್, ಇದು ಲೇಬರ್ಸ್ ಎಲ್ಲ ಯಾವ ಥರ ಮತ್ತೆ ಮೇಂಟೈನ್ ಮಾಡೋದಕ್ಕೆ? ಲೇಬರ್ಸ್ ಇದ್ದಾರೆ, 3 ಜನ ಲೇಬರ್ಸ್ ಇದ್ದಾರೆ. ಅವರೆಲ್ಲ ನೋಡ್ಕೊಂಡು ಹೋಗ್ತಾರೆ. ವರ್ಷ ಪೂರ್ತಿ ಕೆಲಸ ಇರುತ್ತೆ? ವರ್ಷ ಪೂರ್ತಿ ಕೆಲಸ ಹಗಲು ರಾತ್ರಿ ಎಷ್ಟೊತ್ತಿನಾಗ ಮಾಡ್ಬೋದು ಇದನ್ನು ಕೆಲಸ. ಎಷ್ಟು ಮಾಡ್ತೀವಿ ಅಷ್ಟು. ಇವತ್ತು ನನ್ನ ಕೈಲಿ ಆಗಲ್ಲ, ಒಳಗೆ ಕುಡಿ ಆಗ್ತದೆ, ಸುಮ್ಮನೆ ಆಗ್ತೀವಿ. ಇರ್ತಾರೆ, ಹೊಡ್ಕೊಂಡು ಹೋಗ್ತಾರೆ. ಹಂಗೆ ಕಲ್ಪತರು ನರ್ಸರಿ ರೋಗರಹಿತ ಕಾಳುಮೆಣಸು, ಕಾಫಿ, ಜಾಯಿಕಾಯಿ, ಏಲಕ್ಕಿ, ಗೋಡಂಬಿ ಗಿಡಗಳು, ಅಡಿಕೆ, ತೆಂಗು, ಹಲಸು, ಬಟರ್ ಫ್ರೂಟ್, ಸೇಬು, ಅಪ್ಪೆಮಿಡಿ ಇತ್ಯಾದಿ, ಶ್ರೀಗಂಧ, ಸಿಲ್ವರ್ ಬೂಕ್, ರಕ್ತಚಂದನ ಮುಂತಾದ ಅರಣ್ಯ ಜಾತಿಗಳು. ತೋಟಗಾರಿಕೆ ಇಲಾಖೆಯ ಮಾನ್ಯತೆ ಪಡೆದಿದೆ. ಅಧಿಕೃತ ತಳಿ, ಯೋಗ್ಯ ದರ ಮತ್ತು ಉಚಿತ ಸಲಹಾ ಸೇವೆ. ಕಲ್ಪತರು ನರ್ಸರಿ, ತಾವರೆಕೊಪ್ಪ ಸಿಂಹಧಾಮ, ಶಿವಮೊಗ್ಗ. ಗ್ರೀನ್ ಪ್ಲಾಸ್ಟ್ ISI ಪ್ರಮಾಣೀಕೃತ ಪರಿಶುದ್ಧ HDPE ಜಿಯೋ ಮೆಂಬ್ರೇನ್ ಪಾಂಡ್ ಲೈನರ್ಗಳು ಕೃಷಿ ಹೊಂಡ, ಕೆರೆ, ಕಾಲುವೆ, ಮೀನುಕೊಳ, ಸ್ಪಿರುಲಿನಾ ಹೊಂಡಗಳಿಗೆ ಬೇಕಾದ ಆಕಾರ ಮತ್ತು ವಿಸ್ತೀರ್ಣಗಳಲ್ಲಿ ಸರ್ಕಾರದ ಸಬ್ಸಿಡಿ ಯೋಜನೆಯಡಿ ಲಭ್ಯ. 100% ಪುನರ್ಬಳಕೆ, UV ಮತ್ತು ಒಡಕು ನಿರೋಧಕ, ಪಕ್ಕಾ ಜೋಡಣೆ, 5 ವರ್ಷಗಳ ಲಿಖಿತ ವಾರಂಟಿ. ಗ್ರೀನ್ ಪ್ಲಾಸ್ಟ್. ಎಲ್ಸಾಲ್ ತಂದಿದೆ ಜಾಗತಿಕ ಗುಣಮಟ್ಟದ ನಿಖರ ನೀರಾವರಿ ಮತ್ತು ಫರ್ಟಿಗೇಷನ್ ಆಟೋಮೇಷನ್ ತಂತ್ರಜ್ಞಾನ. ಕೃಷಿ ಕಾರ್ಮಿಕರ ಕೊರತೆ, ದುಬಾರಿ ಕೂಲಿ ಮತ್ತು ಅನಿಯಮಿತ ವಿದ್ಯುತ್ ಪೂರೈಕೆಗೆ ಪರಿಹಾರ. ನಮ್ಮ 12 ವರ್ಷಗಳ ನಂಬಿಕಾರ್ಹ ಉಪಕರಣಗಳಿಂದ ಇದೀಗ ಕೃಷಿ ನೀರಾವರಿ ನಿಮ್ಮ ಬೆರಳ ತುದಿಯಲ್ಲಿ. ಎಲ್ಸಾಲ್. For the first time you kissed.
For the first time you stood up. The first time you accepted yourself. For your every first in life, Camco Chocolates. ಅದಿತಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ಸ್ ಏಷ್ಯಾ ಆಫ್ರಿಕಾಗಳ 23 ದೇಶಗಳಲ್ಲಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್, ಅಪೆಡಾ NPOP ಮತ್ತು ಕೆನಡಾದ CFIA ಸಾವಯವ ಪ್ರಮಾಣ ಪತ್ರ. ನಿಮ್ಮ ಜಮೀನು, ಬಿತ್ತನೆ ಬೀಜ, ಗೊಬ್ಬರ, ಕೃಷಿ ಉತ್ಪನ್ನ, ಆಹಾರ ಸಂಸ್ಕರಣೆಗೆ ಸಾವಯವ ಪ್ರಮಾಣೀಕರಣ, ನ್ಯಾಯೋಚಿತ ಶುಲ್ಕ, ಪಾರದರ್ಶಕ ವ್ಯವಸ್ಥೆ, ವಿಶ್ವಾಸಪೂರ್ಣ ಸೇವೆ. ಅದಿತಿ ಸಾವಯವ ಜೀವನ ಕ್ರಮದ ಮುಂಚೂಣಿಯಲ್ಲಿ. ಸರ್, ಸೊಪ್ಪು ತಂದು ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಸೊಪ್ಪು ಯಾವ ಸೊಪ್ಪು ತಂದು ಹಾಕ್ತಾ ಇದ್ದೀರಾ? ಚಡೆ ಸೊಪ್ಪು ಹಾಕ್ತೀವಿ, ಬೇವಿನ ಸೊಪ್ಪು ಹಾಕ್ತೀವಿ. ಹೊಲದಲ್ಲಿ ಈ ಟೈಮ್ನಾಗ ಹೊಲದಾಗ ಹುಲ್ಲು ಕಿತ್ಕೊಂಡು ಕಟ್ತೀವಿ. ಯಾವ್ದು ಒಣ ಹುಲ್ಲು ಹಾಕ್ತೀವಿ, ಶೇಂಗದ ಒಟ್ಟು ಏನಾರು ಹಾಕ್ಬೋದು. ನಾವು ಯಾವ ರೂಢಿ ಮಾಡಿರ್ತಾವೆ ಅದು ತಿಂತಿರ್ತಾವೆ. ಸೊಪ್ಪಿಗೆ ಅಂತ ನಿಮ್ಮ ಹೊಲದಲ್ಲಿ ಏನಾದ್ರು ಬೆಳೆಸಿದ್ದೀರಾ ಅಥವಾ ಆ ಥರ ಏನು ಬೆಳೆದಲ್ಲಿ ಪಕ್ಕದಲ್ಲಿ ಗಿಡ ಇರ್ತಾವಲ್ಲ ಅವನ್ನ ಕತ್ಕೊಂಡು ಹಾಕ್ತೀವಿ. ಇಲ್ಲಿ ಚಡೆ ಗಿಡ ಅಂತ ಹಾಕಿದ್ದು 1ನೇ ವರ್ಷ. ಆ ಚಡೆ ಎಲ್ಲ ಕಡ್ದು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಚಡೆ ಗಿಡ ಹಾಕ್ಬೇಕು, ಬೀಜ ತಂದಿದ್ದೀನಿ ಮೊನ್ನೆ ಸಿರದಲ್ಲಿ, ಹಾಕ್ಬೇಕು ಅದನ್ನು. ಇದು ಗೊಬ್ಬರ ಎಲ್ಲ ಏನು ಮಾಡ್ತೀರಾ ಸರ್? ಗೊಬ್ಬರ ನಮ್ಮದು ಜಮೀನು ಕಮ್ಮಿ ಆದ್ರಿಂದ ನಾನು 3 ವರ್ಷಕ್ಕೊಂದ್ಸಲಿ ನಮ್ಮ ಹೊಲ ಕಡ್ಕೊಂತಾನೆ, ಸ್ವಲ್ಪ ನಮ್ಮ ವರ್ಷಕ್ಕೆ ಹಾಕ್ಕೊಂತಾನೆ. ಇನ್ನು 2 ವರ್ಷ ಡೈಲಿ ಬಂದಿದ್ದೆಲ್ಲ ಮಾರ್ತೇನೆ ಗೊಬ್ಬರ. ನಾನು ಗುತ್ತಿಗೆ ಕೊಡ್ತೇನೆ, ಗುಡ್ಡೆ ಹಾಕಿರ್ತಾನೆ, 1-2 ತಿಂಗಳು ಗುಡ್ಡೆ ಹಾಕಿರ್ತೀನಿ. ಆ ಗುಡ್ಡಿನೇ ವ್ಯಾಪಾರ ಹಂಗೆ. ಅದನ್ನ ಚೀಲ ಗಟ್ಟಲೆ ಇಲ್ಲ, ಪುಟ್ಟಿ ಗಟ್ಟಲೆ ಇಲ್ಲ, ಲೋಡ್ ಗಟ್ಟಲೆ ಇಲ್ಲ, ಎಷ್ಟಾರ ಆಗಲಿ ತಗೊಂಡೋಗಲಿ ಅವರು ಗುತ್ತಿಗೆ ಕೊಟ್ಬಿಡ್ತಾನೆ. ಈಗಿರೋ ಸುಮಾರು 1,10,000 ಗೊಬ್ಬರ ಕೊಟ್ಟಿದ್ದೀನಿ ನಾನು. ವರ್ಷಕ್ಕೆ ಒಂದು 3-3.5 ಲಕ್ಷ ರೂಪಾಯಿ ಗೊಬ್ಬರನೇ ಬರ್ತದೆ. ಹೌದು. ವರ್ಷಕ್ಕೆ ಎಷ್ಟು ಖರ್ಚು ಎಷ್ಟು ಮಾಡ್ತಾ ಇದ್ದೀರಾ? ಆದಾಯ ಎಷ್ಟು ಬರ್ತಾ ಇದೆ? ಸುಮಾರು ಒಂದು 10-12 ಲಕ್ಷ ರೂಪಾಯಿ ನಂದು ಆದಾಯ ಐತಿ. ಅದರಲ್ಲೇ ಖರ್ಚು ಒಂದು 4 ಲಕ್ಷ ರೂಪಾಯಿ ಖರ್ಚಾಗ್ಬೋದು, 4-5 ಲಕ್ಷ ರೂಪಾಯಿ ಖರ್ಚಾಗ್ಬೋದು. ಅದಕ್ಕೆ ಖರ್ಚು ಮಾಡ್ತೀವಿ ನಾವು, ಬೇರೆದಕ್ಕೇನು ಖರ್ಚು ಮಾಡಲ್ಲ. ಸೈಲೇಜ್ ಅಂತೆ, ಮೇವು ಅಂತೆ, ಡ್ರೈ ವುಡ್ಡು, ಮೇವು, ಆಮೇಲೆ ಮೆಕ್ಕೆಜೋಳ, ಅದಕ್ಕಂತ ಖರ್ಚು ಮಾಡ್ತೀವಿ. ಅದ್ರ ಮೇಲೆ ಹೆಚ್ಚಿಗೆ ಬಂದರೂ ಖರ್ಚು ಮಾಡ್ತೀವಿ. ಟೈಮ್ ಹೆಂಗೆ ಬರುತ್ತೋ ಹಂಗೆ. ಈ ಮೇವು ಸಿಗಲಿಲ್ಲ, ಇನ್ನೂ ಕೊಂಡು ಹಾಕೋದೆ, ಬೇಗ ಹೊರಗಡೆ ಮೇವು ಸಿಕ್ತು, ಆ ಟೈಮಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಉಳಿಸ್ಲೇಬೇಕಂತೇನಿಲ್ಲ, ಎಲ್ಲ ಇವಕ್ಕೆ ಮೀಸಲು. ಇದರಿಂದ ಬಂದು ಇದಕ್ಕೆ ಇದು ಚೆನ್ನಾಗಿದ್ದರೆ ನಮಗೆ ಲಾಭ ಕೊಡ್ತೀವಿ. ಇನ್ನೊಂದು ಲಾಭ ಕೊಡ್ತದೆ ನಮಗೆ. ಮತ್ತೆ ಇದೇ ಕುರಿನ ಜಾಸ್ತಿ ಮಾಡಬೇಕು ಅಂತ ಏನಾರು ಐಡಿಯಾ ಇದೆಯಾ? ಜಾಸ್ತಿ ಮಾಡಲೇಬೇಕು. ಈಗ NML ಸ್ಕೀಮ್ ಅಂತ ಬಂದು ಯಾವುದೋ ಒಂದು NML ಅಂತ ಬರುತ್ತೆ. ಆ ಸ್ಕೀಮ್ ಮೊನ್ನೆ 1 ಕೋಟಿ ರೂಪಾಯಿ 50 ಲಕ್ಷ ರೂಪಾಯಿ ಸಬ್ಸಿಡಿ ಐತಿ. 1 ಕೋಟಿ ರೂಪಾಯಿ ಅದು ಪ್ರಾಜೆಕ್ಟು. ಅದನ್ನು 500 ಕುರಿ ಮತ್ತು 25 ಟಗರು. ಆ ಸ್ಕೀಮ್ ಬಂದೈತಿ. ದೊಡ್ಡದಾಗ ಮಾಡ್ತೀನಿ, ನೆಕ್ಸ್ಟ್ ಇನ್ನು ಮಾಡ್ತೀನಿ, ದೊಡ್ಡದಾಗ ಮಾಡ್ತೀನಿ. ನೆಕ್ಸ್ಟ್ ಇನ್ನೂ ಮಾಡ್ಬೇಕಂತ ಆಸೆ ಐತಿ. ಈಗ ಸರ್ಕಾರನೂ ಸ್ವಲ್ಪ ಕೈ ಜೋಡಿಸ್ತೈತಿ. ಈಗ ನಾವು ಕುರಿ ಮತ್ತು ಮೇಕೆ ಅಭಿವೃದ್ಧಿ ಇದನ್ನು ಮಾಡಿದ್ದೇವಲ್ಲ ಕಂಪ್ನಿನ, ಅದರಲ್ಲೇ ಸಾಕಷ್ಟು ಅನುದಾನ ಬರ್ತವೆ. FO ಇಂದ ಬರುತ್ತೆ. ತಗೊಂಡು ಇನ್ನೂ ದೊಡ್ಡದಾಗ ಮಾಡ್ತೀನಿ. ಸರ್, ಈಗ ಬೇರೆ ಕುರಿಗಳು ಇದ್ದಾವೆ, ಬನ್ನೂರು ಕುರಿ ಆ ಥರ ಎಲ್ಲ ಇದೆ. ಅದ್ರ ಹೆಂಗೆ ಅದು ವರ್ಕೌಟ್ ಆಗುತ್ತಾ ಸಾಕಿದ್ರೆ? ಇಲ್ಲಿ ಟ್ರೈ ಮಾಡಿ. ಏರಿಯಾ ಮಾರ್ಕೆಟ್, ಮೊದಲು ಮಾರ್ಕೆಟ್ ನಮ್ಮ ಸ್ಥಳೀಯಲ್ಲಿ ಯಾವ್ದು ಮಾರುತ್ತಿ. ಈಗ ಡಾರ್ಬರ್ ಅಂತ ಬಂದೈತಿ. ಅದನ್ನು ಡಾರ್ಬರ್ ಎಲ್ಲಿ ಮಾರ್ತೀರಿ? 3 ಲಕ್ಷ ರೂಪಾಯಿ ಒಂದು ಟಗರ್ ಅಂತ. ಅದನ್ನ ಯಾರು ತಗೊಂಡು ಹೋಗ್ತಾರೆ? ಮಾರ್ಕೆಟ್ ಹೌದ್ರ? ಈಗ ನಾವು ಬೇಡ ಅಂತ ಕೊಟ್ಟರು, ನಮ್ಮ ಕುರಿ ಬೇಡ, ನನಗೆ ಮರಿ ಬೇಡ ಅಂತ ಕೊಟ್ಟರು 5-6 ಸಾವಿರ ರೂಪಾಯಿ ಮರಿ ಹೋಗ್ತವೆ. ಈ ಡಾರ್ಬರ್ 3 ಲಕ್ಷ 3.5 ಲಕ್ಷ ಆ ಸಣ್ಣ ರೈತರಲ್ಲಿ ತಗೊಳೋದಾಗತ್ತೆ ಅವನ್ನ. ಹೌದ್ರ? ಅವೆಲ್ಲ ಮಾರ್ಕೆಟ್ ಇದ್ರೆ ಚಂದ. ಇವಾಗ ನನಗೆ ಸಾಕಾದ್ರು ಅಷ್ಟು ಮಾರಿ ನಾನು ಆರಾಮ್ ಕುಂದಿರ್ಬೋದು. ಹೌದ್ರ? ಅವ್ನು ನಂಗೆ ಮಾಡೋಕ್ಕೆ ಬರೋಲ್ಲ. ಡಾರ್ಬರ್ ಅವ್ನು ಯಾರು ತಗೊಂತಾರೆ ಹೇಳ್ರಿ? ನಿಮ್ಮದು ಮಾರ್ಕೆಟ್ ಏನಲ್ಲ? ಮಾರ್ಕೆಟ್ಗೆ ಏನು ತೊಂದರೆ ಇಲ್ಲ. ಮಾರ್ಕೆಟ್ ಎನಿ ಟೈಮ್ ಬರ್ತಿರ್ತಾರೆ. ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಹಣ ಮರ್ಯಾದವ ಕೊಡೋ ತಗೊಂಡು ಹೋಗ್ತಾರೆ. ಯಾರು ಸಾಕೋರು 1-2 ಬರ್ತಾರೆ, ಅವ್ರಿಗೆ ಕೊಡ್ತಿರ್ತಾನೆ. 20-30 ಬಂದು ತಗೊಂಡು ಹೋಗ್ತಾರೆ, ಅವ್ರಿಗೆ ಕೊಡ್ತೀನಿ. ಇಲ್ಲಿಗೆ ಒಂದು ಮರಿ ಎಷ್ಟು ಇದೆಲ್ಲ ಮಾಡ್ತಾ ಇದ್ದೀರಾ ನೀವು? ಒಂದು ಕೊಟ್ಟರೆ ರೇಟ್ ಜಾಸ್ತಿ ಆಗುತ್ತೆ. 7-8 ಸಾವಿರ ರೂಪಾಯಿ ಒಂದು ಮರಿ ಕೊಡ್ತೀವಿ. ಸ್ವಲ್ಪ ಒಂದು 2 kg ಹೆಚ್ಚಿಗೆ ಇರ್ಬೋದು, 1 2 kg ಕಮ್ಮಿ ಇರ್ಬೋದು, 1 2 kg ಜಾಸ್ತಿ ಇರ್ಬೋದು. ಲಮ್ಸಮ್ ಕೊಟ್ಟಾಗ ಒಂದು 20-30 ಕೊಟ್ಟಾಗ ಒಂದು ರೇಟ್. ಅದಕ್ಕೆ 6,000 6,500 7,000 ಎಷ್ಟು ತಿಂಗಳು ಮರಿ ಮಾರ್ತೀರಾ ನೀವು? 3 ತಿಂಗಳು ಮಾರಿಬಿಡ್ತೀವಿ ಮರಿ. ಸರ್, ಈಗ ನೀವು ಕುರಿ ಸಾಕ್ತಾ ಇದ್ದೀರಾ. ಕುರಿ ಬಿಟ್ಟು ಹಸುಗಳಿಂದ ಕೆಲವು ಸಾಕ್ತಾರೆ. ಹೌದು. ಆದರೂ ನೀವ್ಯಾಕೆ ಅದಕ್ಕೆ ಹೋಗಲಿಲ್ಲ? ಹಸು ಇದೆಲ್ಲ ಹಸು ಅಂದರೆ ಒಬ್ಬ ಮನುಷ್ಯ 10 ಸಾಕ್ಬೋದು, ಬೇಡ 20 ಸಾಕ್ಬೋದು, ಇದು 1000 ಸಾಕ್ಬೋದು. ಅದರಲ್ಲಿ ಒಂದು ಹಸು, ಒಳ್ಳೆ ಹಸು ತರಬೇಕಂದ್ರೆ 10 ಲೀಟ್ರ್ 12 ಲೀಟ್ರ್ ಕೊಡೋ ಹಸು ತರಬೇಕಂದ್ರೆ 80,000 ದುಡ್ಡು ಬೇಕು. ಇದು 80,000ಕ್ಕೆ 10 ಕುರಿ ಬರ್ತವೆ. 10 ಕುರಿ ಬರ್ತವೆ. 80,000 ಹಾಕ್ಲ ಸಾಯ್ತು ಅಂದರೆ ಒಂದು ಕವಡೆ ಕಾಸು ಬೆಲೆ ಇಲ್ಲ ಅದಕ್ಕೆ. ಇದು ಒಂದು ಕುರಿ 10 ಕುರಿ 10 ಸಾಯಲ್ಲ. ಒಂದು ಸತ್ತರೆ ಇನ್ನು 9 ಉಳಿತೇವೆ. ಒಂದು ಸತ್ತದ್ದಾದ್ರೂ ಇಷ್ಟು ಸರ್ಕಾರದ ಈಗ 5,000 ರೂಪಾಯಿ ಇದನ್ನು ಕೊಡ್ತೈತಿ. ಯಾವುದೋ ಇನ್ಸೂರೆನ್ಸ್ ಕೊಡುತ್ತೆ, ಜನರಲ್ ಇನ್ಸೂರೆನ್ಸ್. ಅದಕ್ಕೇನು ನಾವು ವಿಮೆ ಕಟ್ಟಬೇಕಾಗಿಲ್ಲ, ಏನಿಲ್ಲ.
ಜನರಲ್ ಇನ್ಶೂರೆನ್ಸೇ ಬರುತ್ತೆ. ಡಾಕ್ಟರ್ ಖರ್ಚು ಪೋಸ್ಟ್ಮಾರ್ಟಮ್ ಮಾಡಿ ನಾವು ಕೊಟ್ಟರೆ ತಿಂಗಳು ಬರೋದು ಲೇಟ್ ಆಗ್ಬೋದು, ಖಂಡಿತವಾಗಿ ಬರುತ್ತೆ, ಬಂದೇ ಬರುತ್ತೆ. 5,000 ದುಡ್ಡು ಬರುತ್ತಲ್ಲ. ಹಾಲು ಅಂದಾಗ ಹಾಲು ಕೊಡೋಕ್ಕೆ ಅದಕ್ಕೆಲ್ಲ ಹಸು ಸಾಕಿದ್ದೀವಿ. ಸ್ವಲ್ಪ ಯಾವುದೋ ಮರಿ ಹಾಲು ಕಮ್ಮಿ ಆಯಿತು ಕುರಿಯೋದು, ಅದನ್ನು ಕುಡಿಸ್ತೀವಿ. ಫಸ್ಟಿಗೆ ಇದ್ದಾಗ ಸ್ವಚ್ಛಲ್ಗರಿಗೆ ಅಂತ ಇರ್ತಾವೆ ನಾವು ಫಸ್ಟ್ ಟೈಮ್ ಮರಿ ಹಾಕ್ತಾ ಸ್ವಲ್ಪ ಹಾಲು ಕಮ್ಮಿ ಇರುತ್ತೆ ಅದಕ್ಕೆ ಆ ಮರಿ ಹಾಲು ಕುಡಿಸೋದು, ಹಸಿನ ಹಾಲನ್ನ ಕುಡಿಸ್ತಾ ಇದ್ದೀರಾ. ಸರ್, ಈಗ ನಮ್ಮ FarmTV ಕಡೆಯಿಂದ ರೈತರಿಗೆ ಏನಾದ್ರು ಮಾಹಿತಿ ಹೇಳ್ಬೇಕಂದ್ರೆ ಯಾವ ಥರ ಹೇಳ್ತೀರಾ? ರೈತರಿಗೆ ಮಾಹಿತಿ ಹೇಳ್ಬೇಕಂದ್ರೆ ಕುರಿ ಸಾಕಣೆ ಮಾಡ್ಬೋದು ಅಂತಲ್ಲ, ಅವ್ರವ್ರ ಇಷ್ಟ. ಯಾವುದ್ರಲ್ಲಿ ಮಾಡಿದ್ರು ಸಕ್ಸಸ್ ಅಂತ ಇರ್ತೈತಿ. ಯಾವುದ್ರಲ್ಲಿ ನಾವು ನಿಯತಿಯಿಂದ ಮಾಡಿದ್ರೆ ಎಲ್ಲರೂ ಬರೀ ಕುರಿನೇ ಮಾಡೋಕ್ಕಾಗಲ್ಲ. ಯಾವ್ದು ಇಷ್ಟ ಇರ್ತೈತೋ ಅದನ್ನು ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿದರೆ ಯಾವುದ್ರಲ್ಲಿ ಬೇಕಾದ್ರೆ ಯಶಸ್ಸು ಕಾಣ್ಬೋದು. ಎಂಥದ್ರಲ್ಲಿ ಯಶಸ್ಸು ಕಂಡ್ರೆ ಅದರ ಈಗ ಈ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಮಾಡಿದ್ರು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ. ನಾನು ₹100 ಆದಾಯ ಬರುತ್ತಂದರೆ ₹100 ಖರ್ಚು ಮಾಡಿದ್ರೆ ಏನು ಉಳಿತೈತಿ? ಯಾವುದೇ ಆದಾಯ ಆಗಲಿ, ಈಗ ನನಗೆ ₹100 ಬರ್ತಂದ್ರೆ ಒಂದು ₹10 ಖರ್ಚು ಮಾಡಬೇಡ, ₹50 ಖರ್ಚು ಮಾಡ್ಬೋದು, ಇನ್ನು ₹50 ಉಳಿತೈತಿ. ಎಲ್ಲದರಲ್ಲೇ ಲಾಭ ಇದ್ದೇ ಇರುತ್ತೆ. ಇದು ಆದಾಯ ಮತ್ತು ಖರ್ಚು ಎಷ್ಟು ಯಾವ ಥರ ಬರುತ್ತೆ ಹೇಳಿ ಸರ್? ನನಗೆ ಆದಾಯ ವರ್ಷಕ್ಕೊಂದು 12 ರಿಂದ 14 ಲಕ್ಷ ಬರುತ್ತೆ. ಈಗ 3 ಜನ ಲೇಬರ್ ಇದ್ದಾರೆ. 3 ಜನ ಲೇಬರ್ಗೆ ಸೇರಿ ಒಂದು ಅವ್ರಿಗೆ 60,000 ಕೊಟ್ಟರು 618 2 ಲಕ್ಷ ರೂಪಾಯಿ ಅವ್ರಿಗೆ ಖರ್ಚಿಗೆ ಹೋಗುತ್ತೆ, ಲೇಬರ್ ಖರ್ಚಿಗೆ. ಆಮೇಲೆ ನಾನು ಹೊಲ ಒಂದು 20 ಎಕರೆ ಹೊಲ ಹಿಡಿದಿದ್ದೀನಿ. ಹೊಲಕ್ಕೆ 1 ಎಕರೆಗೆ ₹5,000. ಅವ್ರಿಗೆ 5,000 ರೂಪಾಯಿ ಎಕರೆ ಹಂಗೆ ಕೊಟ್ಟು ಒಂದು 20 ಎಕರೆ ಹಿಡ್ಕೊಂಡಿರ್ತಾನೆ. ಅದಕ್ಕೆ ಖರ್ಚು ಮಾಡಿರ್ತಾನೆ. ಹೊಲ ಹೊಡೆಯೋಕ್ಕೆ ಅದಕ್ಕೆಲ್ಲ ಖರ್ಚು ಮಾಡಿ ಸೇರಿ ಒಂದು 1.5 ಲಕ್ಷ ರೂಪಾಯಿ ಹೋಗಿರುತ್ತೆ. ಅದನ್ನು ಮೇವು ತಗೊಂಡು ನಾವು ಸೈಲೇಜ್ ಮಾಡ್ತೀವಿ. ಮೇವಿಗೆ ಒಂದು 2 ರಿಂದ 3 ಲಕ್ಷ ರೂಪಾಯಿ ಮೇವು ಹೋಗುತ್ತೆ. ಫೀಡ್ಸು ಸ್ವಲ್ಪ ನಾವು ಮಾಡ್ಕೊಂತವಲ್ಲ, ಮೆಕ್ಕೆಜೋಳನ ಮನೆಯಲ್ಲಿ ಮೆಡಿಸಿನ್ ಎಲ್ಲ ಕೊಡ್ತಾರೆ, ವ್ಯಾಕ್ಸಿನೇಷನ್ ಎಲ್ಲ ಕೊಡ್ತಾರೆ, ಹಾಸ್ಪಿಟ್ಲಿಂದ ಕೊಡ್ತಾರೆ. ಏನೋ ಅನಿವಾರ್ಯ ಕಾರಣ ಸಿಗದಿದ್ದರೆ ಮತ್ತೆ ಹೊರಗಡೆ ತಂದು ಮಾಡ್ತೀವಿ. ಎಲ್ಲ ಸೇರಿ ಎಷ್ಟು ಖರ್ಚಾಗ್ಬೋದು ಸರ್ ವರ್ಷಕ್ಕೆ? ಖರ್ಚಿಂದ ಒಂದು 5 ರಿಂದ 6 ಲಕ್ಷ ರೂಪಾಯಿ ಖರ್ಚು ಬರ್ಬೋದು ಎಲ್ಲ ಸೇರಿ. ಲಾಭ ಇನ್ನು ಅದರಲ್ಲಿ ಉಳಿದದ್ದು ಲಾಭ 14 ಲಕ್ಷದಲ್ಲಿ 6 ಲಕ್ಷ ಲಾಭನೇ. ಇದುವರೆಗೂ ನಮಗೆ ಕುರಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟ ನಮಸ್ಕಾರಗಳು ಸರ್. ನಮಸ್ತೆ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ದಿದಿ ಗ್ರಾಮದ ನಾಗರಾಜು ಅವರು ಯಾವ ರೀತಿ ಕುರಿನ ಸಾಕ್ತಾ ಇದ್ದಾರೆ, ಅದು ಮುಖ್ಯವಾಗಿ ₹800 ಒಂದು ಅಜ್ಜಿಯಿಂದ ಪಡೆಯೋಕ್ಕೋಸ್ಕರ ಹೋಗ್ಬಿಟ್ಟು ಮುಂದೆ ಇದು ಅತ್ಯುತ್ತಮ ರೈತರಾಗಿ ಪ್ರಶಸ್ತಿಯನ್ನು ತಗೊಳ್ಳೋ ರೇಂಜಿಗೆ ಬೆಳೆದ್ಬಿಟ್ರು. ಯಾವ ರೀತಿ ಬೆಳೆದಿರೋದನ್ನು ಸಂಪೂರ್ಣವಾಗಿ ನಮಗೆ ತೋರಿಸಿದ್ರು. ಮತ್ತು ಕುರಿ ಸಾಗಾಣಿಕೆಯಲ್ಲಿ ಮುಖ್ಯವಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಬೆಳಿಬೇಕು, ಯಾವ ರೀತಿ ತಳಿ ಕುರಿಗಳನ್ನ ಬೆಳಿಬೇಕು, ಅದಕ್ಕೆ ಫೀಡ್ನ ಯಾವ ರೀತಿ ಕೊಡಬೇಕು, ಮರಿಗಳನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋದು ಸಂಕ್ಷಿಪ್ತವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳಿ ತನ್ನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರಗಳು. ಈ ಕಾರ್ಯಕ್ರಮದ ಪ್ರಾಯೋಜಕರು ಕ್ಯಾಡ್ಬರೀಸ್, ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ, ಹಾಗೂ ಸ್ಟಿಲ್ ಇಂಡಿಯಾ, ಸ್ಟಿಲ್ ಉಪಕರಣಗಳು, ತನ್ನಿ ಪರಿವರ್ತನೆ.